They have not specially mentioned which what type of chromosomes, on what basis. They have not specifically mentioned in your syllabus. Okay. For that reason, I will be dealing with various types of chromosomes, and I will be telling which is the most important one for your examination, which has been asked in the previous question papers. Okay. With respect to that, we have different bases. For example, if we take different organisms, we will be coming across different types of chromosomes. Okay. That we have to focus here. Then we have bases, different bases like function, position, okay, location. These are various other things that are also contribute for different types of chromosomes. Okay, that we will be discussing today. First one, it is based on function. If you take the types of chromosome based on function, you can consider human beings for this, or even the other animals. Okay, we have two types of chromosomes depending upon function. If you take the human being as an example, we have two types. That is, we have autosomes and allosomes. Okay, you would have aware of these topics from your zoology also. Autosomes are nothing but we have the somatic chromosomes or the body chromosomes. Okay, those are autosomes. And if you take the number of chromosomes in case of human beings, as you all know, it is 23 pairs of chromosomes, totally 46 chromosomes. 23 pair and 46 chromosomes. Out of that, we have 22 pair or 44 chromosomes. That is going to be called as autosomes or somatic chromosomes. So these somatic chromosomes are going to help for or helps for the development or regulates the processes of somatic characteristics, body characteristics. Like it may be body weight, it may be body height, or it may be body color, etc., which are all majorly related to body. Okay, that is what is going to happen with respect to autosomes, or we can also call it as somatic chromosomes or body chromosomes. This is going to remain same in both male and female. Okay, and these chromosomes, that is autosomes, autosomes of a pair which are homologous of one another, they are going to have similar shape and size, and that is what we call it as homologous pair of chromosomes. In case of autosomes, if you take any one pair, you can see from the picture here, 1 to 22. You can just see the picture here. So we have 1 to 22 here, which are nothing but the autosomes. Okay, then we have the allosome, only one pair. Okay, this is 22 pair and we have 44 total. If you just take one chromosome, number one, if you cross check with each other, these two chromosomes are similar in their shape and size. From the diagram itself, you can understand that these two are same and similar. This becomes homologous pair or homologous pair of chromosomes. So maximum what we have are all are homologous pair of chromosomes, because they're going to have same shape and size. Not only that, they'll be also having similar genetic composition also. Okay, so one will be paternal and the other one will be maternal, what we know. Okay, so that is regarding the autosomes. They're going to also have same genetic information, that is the presence of same genes on the same locations. Okay, if you take, there is a gene here for an eye, that is from paternal side, and we have same gene of eye on the maternal chromosome on the same location. Okay, so that is what regarding autosomes. And we have other one, that is allosomes, or we can also call it as sex chromosomes. Out of that, out of 23, we have only one pair, or the last pair what you can see here, that is X, which is nothing but the sex chromosomes, which is majorly required for the sexual activities or to determine the sex of an individual. Okay, for example, if you take human beings, we have XX in case of female and XY in case of male. Okay, so that is what, how these sex chromosomes are going to help for determination. You can also see from this picture regarding X and Y chromosome. Okay, X is bigger one and Y we have smaller chromosome. Okay, and
These sex chromosomes are going to help for inheritance of character or transmission of genetic information from one generation to another generation. Okay, so we are going to have only this reproductive activity or sexual characters in this particular chromosome, that is allosomes. Okay, we can call it as allosomes, or even we can call it as sex chromosomes. So these two are based on the function. Okay, next we have different types. This all we have discussed in brief in the previous class. Idanna naavu munchina class alli ondond point alli few points alli matra helidvi, artha aita? So on the basis of the number of centromere galu eshtu irtave annodra basis mele we have five types. Okay, hegirutte eshtu irutte annodra basis mele we have five types of chromosomes. Okay, from this slide you can understand or you can get through the point that we have monocentric chromosome, which means there will be presence of only one centromere within the chromosome. Namge chromosome parts ella gottagide, you are aware of chromosome parts now, so you know what is centromere, which is nothing but the primary constriction. Okay, which is going to help for segregation or separation of these chromosomes during metaphase or during cell division. Okay, that is what we call it as monocentric chromosome with only one centromere. Unde one centromere nitkonirthakkanta chromosome na navu monocentric chromosome anta karithivi. Okay, and we have dicentric chromosomes, andre kelu chromosome galalli eradu centromere irutte, artha aagtidena pa, ill picture alli nodabodu. Okay, so you can see from this blue color diagram towards right top, this is monocentromeric, andre monocentromere irthakkantadu. Unde one centromere idili orange color red color kanta idiyalanappa. So this is in case of Ardium vulgare and plant alli. Okay, Ardium vulgare, which is nothing but this oats or millets alli baruttappa ivella, Ardium vulgare annadu. Okay, adralli monocentric ide. Then we have other microscopic picture which is detecting or telling that we have two centromere here. Nodi illond centromere ide tudiyalli ಮತ್ತೆ ಇಲ್ಲೊಂದು ಇದೆ ಮಧ್ಯದಲ್ಲಿ ಇಲ್ಲ ಇಲ್ಲಿ. ಸೊ ದಿಸ್ ಇಸ್ ಡೈಸೆಂಟ್ರಿಕ್ ಕ್ರೋಮೋಸೋಮ್. ಓಕೆ, ವಿತ್ ಆರ್ ಬೈಸೆಂಟ್ರಿಕ್ ಕ್ರೋಮೋಸೋಮ್ ವಿತ್ ಟೂ ಸೆಂಟ್ರೋಮಿಯರ್ಸ್. ಓಕೆ, ದೆನ್ ವಿ ಹ್ಯಾವ್ ಪಾಲಿಸೆಂಟ್ರಿಕ್ ಕ್ರೋಮೋಸೋಮ್ ಅಂತಂದ್ರೆ ವಿ ಆರ್ ಗೋಯಿಂಗ್ ಟು ಹ್ಯಾವ್ ಮೆನಿ ನಂಬರ್ ಆಫ್ ಸೆಂಟ್ರೋಮಿಯರ್ಸ್ ಆನ್ ದಿಸ್ ಕ್ರೋಮೋಸೋಮ್. ಸೊ ಯು ಕ್ಯಾನ್ ಸಿ ಹಿಯರ್ ಇನ್ ಕೇಸ್ ಆಫ್ ಪೈಸಮ್ ಸಟೈವ್ ಬಟಾಣಿ ಇದೆ ಅಲ್ವನಪ್ಪ ಪಿ ಅಲ್ಲಿ, ಅದರಲ್ಲಿ ನೋಡಿ ವಿ ಹ್ಯಾವ್ ಮೋರ್ ದೆನ್ ಟೂ. ಸೊ ತ್ರೀ ಇದೆ, ಇನ್ನು ಜಾಸ್ತಿನೂ ಇರುತ್ತೆ. ದಟ್ ಈಸ್ ಪೈಸಮ್ ಸಟೈವಮ್ ವಿಲ್ ಹ್ಯಾವ್ ಪಾಲಿಸೆಂಟ್ರೋಮೆರಿಕ್ ಕಂಡೀಷನ್ ವಿತ್ ಮೆನಿ ನಂಬರ್ ಆಫ್ ಸೆಂಟ್ರೋಮಿಯರ್ಸ್. ವಿ ಹ್ಯಾವ್ ಎಕ್ಸಾಂಪಲ್ಸ್ ಹಿಯರ್ ಇಟ್ ಸೆಲ್ಫ್. ಓಕೆನಾ, ನೆಕ್ಸ್ಟ್ ವಿ ಹ್ಯಾವ್ ಎಸೆಂಟ್ರಿಕ್ ಕಂಡೀಷನ್. ಇಲ್ಲೂ ನೋಡ್ಬೋದು ನೀವು ಪಾಲಿಸೆಂಟ್ರಿಕ್ ಕಂಡೀಷನ್, ಇಲ್ಲೊಂದಿದೆ ಇಲ್ಲೊಂದಿದೆ ಸೆಂಟ್ರೋಮಿಯರು ಇಲ್ಲೊಂದಿದೆ ಸೆಂಟ್ರೋಮಿಯರು, ಇದು ಒಂದೇ ಮೋನೋಸೆಂಟ್ರಿಕ್ ಇದು, ಅರ್ಥ ಆಗ್ತಾ ಇದೆಯೇನಪ್ಪ. ದೆನ್ ದಿಸ್ ಈಸ್ ಅಬೌಟ್ ಪೈಸಮ್ ಸ್ಪೀಶೀಸ್ ಅಂಡ್ ಲೆಥೆರಿಯಾ ಸ್ಪೀಶೀಸ್ ಅನ್ನೋದು ಇವೆಲ್ಲ ಕಾಳುಗಳಲ್ಲೇ ಬರ್ತಕ್ಕಂಥ ಸ್ಪೀಶೀಸ್ಗಳು. ದೆನ್ ಇನ್ ಕೇಸ್ ಆಫ್ ಎ ಸೆಂಟ್ರಿಕ್ ಅಂದ್ರೆ ನೋಡಿ ಇಲ್ಲಿ ಯಾವುದೇ ಸೆಂಟ್ರೋಮಿಯರ್ ಇಲ್ಲ, ಸೊ ವಿಲ್ ಬಿ ಹ್ಯಾವಿಂಗ್ ಆರೆಂಜ್ ಕಲರ್ ಸ್ಟ್ರಕ್ಚರ್ ಇನ್ ದಿಸ್, ಸೊ ದಟ್ ಈಸ್ ಸೆಂಟ್ರೋಮಿಯರ್. ಬಟ್ ಹಿಯರ್ ಇಟ್ ಈಸ್ ಆಬ್ಸೆಂಟ್. ಎ ಸೆಂಟ್ರಿಕ್ ಅಂತಂದ್ರೆ ಇಲ್ಲಿ ಯಾವುದೇ ರೀತಿಯಾದ ಸೆಂಟ್ರೋಮಿಯರ್ ಇರುವುದಿಲ್ಲ. ಓಕೆ, ಸೊ ದಿಸ್ ಈಸ್ ನಾಟ್ ಗೋಯಿಂಗ್ ಟು ಇವನ್ ಸರ್ವೈವ್ ಫಾರ್ ಲಾಂಗರ್ ಡ್ಯೂರೇಷನ್, ಆರ್ ದಿಸ್ ಆರ್ ಜಸ್ಟ್ ಬ್ರೋಕನ್ ಪೀಸ್ ವಿತೌಟ್ ಸೆಂಟ್ರೋಮಿಯರ್. ಇಲ್ಲಿ ಯಾವುದೋ ಒಂದು ಕ್ರೋಮೋಸಮ್ನ ಈ ಪೀಸ್ ಮುರಿದೋಗಿದೆ ಅನ್ಕೊಳ್ಳೋಣ, ಅದು ಇಟ್ ಬಿಕಮ್ಸ್ ಎ ಸೆಂಟ್ರಿಕ್ ಕ್ರೋಮೋಸಮ್ ಅಷ್ಟೇ, ಅರ್ಥ ಆಯ್ತೇನಪ್ಪ. ದೆನ್ ವಿ ಹ್ಯಾವ್ ಫೈನಲ್ ಒನ್, ದಟ್ ಈಸ್ ಡಿಫ್ಯೂಸ್ಡ್ ಆರ್ ನಾನ್ ಲೊಕೇಟೆಡ್ ಕ್ರೋಮೋಸಮ್. ಅಂತಂದ್ರೆ ಈ ಸೆಂಟ್ರೋಮಿಯರ್ ಇದೆಯಲ್ಲ, ಕ್ರೋಮೋಸಮ್ನ ಪೂರ್ತಿಯಾಗಿ ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟಿರುತ್ತೆ. ವಿಲ್ ಬಿ ಡಿಸ್ಕಸಿಂಗ್ ಇನ್ ಡಿಟೇಲ್ ಅಬೌಟ್ ದಿಸ್ ಡಿಫ್ಯೂಸ್ಡ್ ಆರ್ ವಿ ಕಾಲ್ ಇಟ್ ಆಸ್ ಹೋಲೋಸೆಂಟ್ರಿಕ್ ಕ್ರೋಮೋಸಮ್ ಅಂತಾನು ಕರಿತೀವಿ. ಅದನ್ನ ಕೊನೆಯಲ್ಲಿ ಸ್ವಲ್ಪ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀವಿ, ಅಲ್ಲಿ ನಿಮ್ಗೆ ಪಿಕ್ಚರ್ಸ್ ಎಲ್ಲ ತೋರಿಸ್ತೀನಿ. ಓಕೆ, ದೀಸ್ ಆರ್ ದಿ ಟೈಪ್ಸ್ ಆಫ್ ಕ್ರೋಮೋಸೋಮ್ಸ್ ಬೇಸ್ಡ್ ಆನ್ ದಿ ಪೊಸಿಷನ್ ಅಂಡ್ ದಿ ಕಂಡೀಷನ್ ಆಫ್ ಸೆಂಟ್ರೋಮಿಯರ್. ಓಕೆ, ಬೇಸ್ಡ್ ಆನ್ ದಿ ನಂಬರ್ ಆಫ್ ಸೆಂಟ್ರೋಮಿಯರ್, ನಂಬರ್ ಅಂಡ್ ಕಂಡೀಷನ್ ಆಫ್ ಸೆಂಟ್ರೋಮಿಯರ್. ನೆಕ್ಸ್ಟ್ ವಿ ಹ್ಯಾವ್ ಬೇಸ್ಡ್ ಆನ್ ದಿ ನಂಬರ್ ಆಫ್ ಸೆಂಟ್ರೋಮಿಯರ್ ಆಸ್ ವೆಲ್ ಆಸ್ ದಿ ಲೆಂತ್ ಆಫ್ ದಿ ಕ್ರೋಮ್ಯಾಟಿಡಾಮ್ಸ್. ಓಕೆ, ದಿಸ್ ಪಿಕ್ಚರ್ ಟೆಲ್ಸ್ ಅಬೌಟ್ ಸಮ್ ಆಫ್ ದಿ ಎಕ್ಸಾಂಪಲ್ಸ್ ಆಸ್ ವೆಲ್ ಆಸ್ ದಿ ಡಿಫ್ರೆನ್ಸಸ್ ಬಿಟ್ವೀನ್ ಮೋನೋಸೆಂಟ್ರಿಕ್ ಅಂಡ್ ಡೈಸೆಂಟ್ರಿಕ್ ಅಂಡ್ ಪಾಲಿಸೆಂಟ್ರಿಕ್ ಕ್ರೋಮೋಸೋಮ್ಸ್. ಓಕೆ, ಆಸ್ ಐ ಟೋಲ್ಡ್ ಯು, ಮೋನೋಸೆಂಟ್ರಿಕ್ ವಿತ್ ಓನ್ಲಿ ಒನ್ ಸೆಂಟ್ರೋಮಿಯರ್,
then it can be seen monocentric chromosome tumba organisms all irutte, most of the organisms are going to have monocentric chromosomes, okay, whereas dicentric chromosomes will have two centromeres and this is going to be present in ellil irutte andre human beings allu ide, so only kelo organisms, few or certain organisms including humans have this dicentric chromosomes, okay. And finally we have polycentric chromosomes which are going to have more than two centromeres. In that case we can see in case of algae, some of the plants, kelo plants alli nodidvalla appa now hardium vulgare alli pisum satimum alli lethras alli aa tara namage kelo plants alli matte algae alli polycentric chromosomes irtave. These are examples for this conditions, okay. Acentric chromosomes tumba rare, holocentric ku rare, okay, but keludralli ide. Next we have types of chromosomes on the basis of location of centromere as well as with respect to the length of chromosomal arms. Andre centromere elli irutte matte chromosome arms anta helidvalla chromatids anta nimge chromosome ella torustagalla kuda nu idra length na basis mele aa kadege est ide melakke est ide kelakke est ide anandra basis mele we have different types adana already on salpa helidivi when we have discussed regarding centromere. Centromere bagge maatadbekadre brief aagi helidvi, so now we'll be discussing in detail about the types of chromosomes based on the location and the length of chromosomal arms, okay, and this can be studied best during metaphase. Now chromosome types na study maadbeku anta namage chanagi sigonta phase andre metaphase alle jaasti maadtakkantadu, okay. In case of if you take the metaphase stage na nam tagondre where we are going to come across the arrangement of chromosomes in metaphasic plate, alli na tagondaga generally it is going to have a single centromere. सिंगल सेंट्रोमेर इरतक्कंत जाग ई सेंट्रोमेर एन माडुत्ते अंतंद्रे आ क्रोमोसोम्स ना एरडु अंद्रे नालक्कु क्रोमोसोमल आर्म्स इरुत्ते इट विल डिवाइड, ओके, डिवाइड माडिदाग एरडेड आर्म्स बरुत्ते अर्थ आयतेनप्प आ टाइम अल्लि नमगे हेगिरुत्ते अन्नोदन्न नावु तिळ्कोळ्ळबेकागुत्ते अथवा ड्यूरिंग डिविजन और ड्यूरिंग अरेंजमेंट, ओके, सो ड्यूरिंग दैट टाइम वी आर गोइंग टू डू दिस कैटेगराइजेशन और क्लासिफिकेशन ऑफ क्रोमोसोम्स, ओके. During this type, andre ee time alli metaphase alli enagutte antandre chromosome gala length iruttalla mele arms to kelagade arms to different agirutte doddadagirthakanta arm yav kadeyagadru irli we call that as p arm and the shorter one chikkadagirthakantadna we call it as p arm. P is for short one and q is for large arm, okay. Large chromatid can be called as q, short or small chromatid can be called as p. ಅರ್ಥ ಆಯ್ತಾ? ಇದನ್ನ ನಾವು ರೆಪ್ರೆಸೆಂಟ್ ಮಾಡ್ತೀವಿ. ನಿಮಗೆ ಇಲ್ಲೊಂದು ಪಿಕ್ಚರ್ ತೋರಿಸಿದ್ನಲ್ವೇನಪ್ಪ, ಇಲ್ಲಿ ದಿಸ್ ಒನ್, ಈ ಪಿಕ್ಚರ್ ನೆನ್ಪಿಟ್ಕೊಳ್ಳಿ, ಈ ಪಿಕ್ಚರ್ ನೆನ್ಪಿಟ್ಕೊಳ್ಳಿ, ಓಕೆ. ದಿ ಅರೇಂಜ್ಮೆಂಟ್ ಆಫ್ ಕ್ರೋಮೋಸೋಮ್ಸ್ ಬೇಸ್ಡ್ ಆನ್ ದಿ ಲೆಂತ್, ಬೇಸ್ಡ್ ಆನ್ ದಿ ಲೆಂತ್ ಆರ್ ಪೊಸಿಷನ್ ಆಫ್ ದಿ ಸೆಂಟ್ರೋಮಿಯರ್ ಇನ್ ಎ ಪ್ರಾಪರ್ ವೇ ಆರ್ ಥ್ರೂ ಎ ಡಯಾಗ್ರಾಮ್ಯಾಟಿಕ್ ರೆಪ್ರೆಸೆಂಟೇಷನ್ ಈಸ್ ವಾಟ್ ವಿ ಕಾಲ್ ಇಟ್ ಆಸ್ ಕ್ಯಾರಿಯೋಟೈಪ್ ಅಂತ ಕರಿತೀವಿ. ಕ್ಯಾರಿಯೋಟೈಪ್ ಈಸ್ ಎ ಪ್ರೋಸೆಸ್ ಆಫ್ representation of chromosomes according to their height or length. avugala length basis mele navu adanna arrange martivi, arrange maadi ond kade diagrammatically represent martivi, illi represent maadidivallenappa idanna navu karyotype anta karitivi. artha aita? ee karyotype time alli, okay, when we are going to arrange in this pattern, okay, we are going to arrange in a specific way, in such a way that the short arm chikka arm gal enide ಅದನ್ನ ಆದಷ್ಟು ಮೇಲಕ್ಕೆ ಇಡ್ತೀವಿ. ನೋಡಿ ಇಲ್ಲಿ ನೀವು ಪಿಕ್ಚರ್ ಅಲ್ಲಿ ನೋಡಬಹುದು, ಎಲ್ಲದರಲ್ಲೂ ನೋಡಿ ಚಿಕ್ಕ ಆರ್ಮ್ಸ್ ಏನಿದೆ ಅವನ ಮೇಲೆ ಇಟ್ಟಿದೀವಿ, ಓಕೆ. ಈ ಲಾಂಗ್ ಆರ್ಮ್ಸ್ ಅಥವಾ ದೊಡ್ಡ ಆರ್ಮ್ಸ್ ಏನಿದೆ ಅವು ಕೆಳಗಿಟ್ಟಿದೀವಿ. ಮೇಲೆ ಇರೋದನ್ನೆಲ್ಲ ನಾವೇನಂತ ಕರಿಬಹುದು, ಪಿ ಅಂತ ಕರಿಬಹುದು. ನೋಡಿ ಎಲ್ಲದರಲ್ಲೂ ನೋಡಿ ಶಾರ್ಟ್ ಆರ್ಮ್ಸ್ ಆರ್ ಕ್ಯಾಪ್ಡ್ ಅಬೋವ್, ಲಾಂಗ್ ಆರ್ಮ್ಸ್ ಆರ್ ಕ್ಯಾಪ್ಡ್ ಬಿಲೋ, ಪಿ ಇಸ್ ಅಬೋವ್ ಕ್ಯೂ ಇಸ್ ಬಿಲೋ. ಯು ಕ್ಯಾನ್ ಸಿ ಇನ್ ಆಲ್ ದಿ ಕ್ರೋಮೋಸೋಮ್ಸ್, ಓಕೆ. ಎಲ್ಲದರಲ್ಲೂ ಚೆಕ್ ಮಾಡಿ ನೋಡಿ, ಚಿಕ್ಕ ತುಂಬಾ ಚಿಕ್ಕದಾಗಿದ್ರಲ್ಲೂ ಕೂಡ ಅದರಲ್ಲೂ ದೊಡ್ಡದನ್ನ ಕೆಳಗಡೆ ಇಟ್ಟಿದ್ವಿ, ಚಿಕ್ಕದನ್ನ ಮೇಲೆ ಇಟ್ಟಿದ್ವಿ. ಅರ್ಥ ಆಯ್ತಾ? ಕ್ಯಾರೆಟ್ ಟೈಪಿಂಗ್ ಮಾಡ್ಬೇಕಾದ್ರೆ ಅಥವಾ ಗ್ರಾಫಿಕಲ್ ಡಯಾಗ್ರಾಮ್ಯಾಟಿಕ್ ರೆಪ್ರೆಸೆಂಟೇಷನ್ ಆಫ್ ಕ್ರೋಮೋಸೋಮ್ಸ್ ಅಕಾರ್ಡಿಂಗ್ ಟು ದೇರ್ ಲೆಂತ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಕ್ಯಾರಿಯೋಟೈಪ್.
ಆ ಟೈಮಲ್ಲಿ ನಾವು ಯಾವತ್ತೂ ಕೂಡ ಶಾರ್ಟ್ ಆರ್ಮ್ ನ ಮೇಲೆ ಇಡ್ತೀವಿ, ಲಾಂಗ್ ಆರ್ಮ್ ನ ಕೆಳಗಡೆ ಇಟ್ಟು ಅರೇಂಜ್ ಮಾಡ್ತೀವಿ. ಅರ್ಥ ಆಯ್ತಾ? ಸೊ ಡ್ಯೂರಿಂಗ್ ದಟ್ ಟೈಮ್ ವಿ ಆರ್ ಗೋಯಿಂಗ್ ಟು ಅರೇಂಜ್ ಇನ್ ದಿಸ್ ವೇ. ಓಕೆ, ಆ ಟೈಮಲ್ಲಿ ನಮಗೆ ಗೊತ್ತಾಗುತ್ತೆ ಕ್ಲಿಯರ್ ಆಗಿ. ಇಫ್ ಯು ರೆಪ್ರೆಸೆಂಟ್ ಇನ್ ದಿಸ್ ವೇ ಕ್ಲಿಯರ್ಲಿ, ದೆನ್ ಓನ್ಲಿ ವಿಲ್ ಬಿ ಕಮಿಂಗ್ ಟು ನೋ ಅಬೌಟ್ ದಿ ಟೈಪ್ಸ್ ಆಫ್ ಕ್ರೋಮೋಸೋಮ್ಸ್. ಇದ್ಯಾವ ತರ ಅನ್ನೋದು ನಮ್ಗೆ ಇಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ. ಡಿಪೆಂಡಿಂಗ್ ಅಪಾನ್ ಈವನ್ ದಿ ಸೆಂಟ್ರೋಮಿಯರ್ ಪೊಸಿಷನ್ ಕೂಡ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಮ್ಗೆ. ಓಕೆ, ದೀಸ್ ಆರ್ ಬೇಸಿಕ್ಸ್ ಟು ಅಂಡರ್ಸ್ಟ್ಯಾಂಡ್ ದಿ ಟೈಪ್ಸ್ ಓಕೆ ಅಂಡ್ ದಿ ಅರೇಂಜ್ಮೆಂಟ್ ಆಫ್ ಕ್ರೋಮೋಸೋಮ್ಸ್. ದೆನ್ ನಾಟ್ ಓನ್ಲಿ ದಟ್, ಆಸ್ ಐ ಟೋಲ್ಡ್ ಯು, ದಿಸ್ ಟೈಪ್ ಆಫ್ ಕ್ಲಾಸಿಫಿಕೇಶನ್ ಬೇಸ್ಡ್ ಆನ್ ದಿ ಲೊಕೇಶನ್ ಆಫ್ ಸೆಂಟ್ರೋಮಿಯರ್ ಅಂಡ್ ರಿಗಾರ್ಡಿಂಗ್ ದಿ ಲೆಂತ್ ಆಫ್ ಕ್ರೋಮೋಸೋಮಲ್ ಆರ್ಮ್ಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಮಾರ್ಫಾಲಜಿಕಲ್ ಕ್ಲಾಸಿಫಿಕೇಶನ್ ಆಫ್ ಕ್ರೋಮೋಸೋಮ್ಸ್. ನಾವು ಸೆಂಟ್ರೋಮಿಯರ್ ಪೊಸಿಷನ್ ನ ತಗೊಂಡು ಜೊತೆಯಲ್ಲಿ ಕ್ರೋಮೋಸೋಮ್ ಆರ್ಮ್ಸ್ ನ ಲೆಂತ್ ನ ಕನ್ಸಿಡರ್ ಮಾಡ್ಕೊಂಡು ಮಾಡ್ತಕ್ಕಂಥ ಕ್ಲಾಸಿಫಿಕೇಶನ್ ಏನಿದೆ ಅದನ್ನ ನಾವು ಮಾರ್ಫಾಲಜಿಕಲ್ ಕ್ಲಾಸಿಫಿಕೇಶನ್ ಆಫ್ ಕ್ರೋಮೋಸೋಮ್ಸ್ ಅಂತ ಕರಿತೀವಿ. ಓಕೆ, ಅಂಡ್ ದಿಸ್ ಬಿಕಮ್ಸ್ ವೆರಿ ಇಂಪಾರ್ಟೆಂಟ್ ಫಿನೋಮಿನಲ್. ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು ಟು ಡೂ ಕ್ಯಾರಟಿಪಿಕ್ ಫೀಚರ್ ಆರ್ ಅನಾಲಿಸಿಸ್, ಎವಲ್ಯೂಷನ್ ಪ್ಯಾಟರ್ನ್ ಇವುಗಳನ್ನೆಲ್ಲ ಕಂಡುಹಿಡಿಬೇಕು ಅಂತಂದ್ರೆ ಈ ಕ್ಯಾರಟೈಪಿಂಗ್ ಅನ್ನೋದು ಮತ್ತೆ ಮಾರ್ಫಾಲಜಿಕಲ್ ಕ್ಲಾಸಿಫಿಕೇಶನ್ ಬಿಕಮ್ಸ್ ದಿ ಇಂಪಾರ್ಟೆಂಟ್ ಆಸ್ಪೆಕ್ಟ್. ಓಕೆ, ದಿಸ್ ಟೈಪ್ಸ್ ಆಫ್ ಕ್ರೋಮೋಸೋಮ್ಸ್ ಬೇಸ್ಡ್ ಆನ್ ದಿ ಲೊಕೇಶನ್ ಆಫ್ ಸೆಂಟ್ರೋಮಿಯರ್ ಅಂಡ್ ಲೆಂತ್ ಆಫ್ ಕ್ರೋಮೋಸೋಮಲ್ ಆರ್ಮ್ಸ್ ಬಿಕಮ್ಸ್ ದಿ ಮೇಜರ್ ಕ್ಯಾರೆಕ್ಟರ್ ಆರ್ ಕ್ರೈಟೀರಿಯಾ ಫಾರ್ ದಿ ಕ್ಯಾರಟಿಪಿಕ್ ಫೀಚರ್ ಆಫ್ ಎನ್ ಆರ್ಗ್ಯಾನಿಸಮ್. ಯಾವುದೇ ಒಂದು ಆರ್ಗಾನಿಸಮ್ಗೆ ಇದು ನಮಗೆ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತೆ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲೂ ಕೂಡ ಇದೇ ಇಂಪಾರ್ಟೆಂಟ್. ನಿಮ್ಗೆ ಎಕ್ಸಾಮ್ ಅಲ್ಲಿ ಟೈಪ್ಸ್ ಆಫ್ ಕ್ರೋಮೋಸೋಮ್ಸ್ ಅಂತ ಕೇಳಿದ್ರೆ ನೀವು ಬರಿಬೇಕಾಗಿರ್ತಕ್ಕಂಥದ್ದು ಇವೇನೆ. ಅರ್ಥ ಆಯ್ತಾ? ಕೆಲವು ಬಾರಿ ಅಪರೂಪಕ್ಕೆ ಈ ತರ ಕೇಳ್ಬೋದು ಸೆಕ್ಸ್ ಕ್ರೋಮೋಸೋಮ್ಸ್, ಆಟೋಸೋಮ್ಸ್, ಆಲೋಸೋಮ್ಸ್ ಬಗ್ಗೆ. ಅದ್ ಬಿಟ್ರೆ ಮ್ಯಾಕ್ಸಿಮಮ್ ಟೈಮ್ಸ್ ದೇಲ್ ಬಿ ಆಸ್ಕಿಂಗ್ ರಿಗಾರ್ಡಿಂಗ್ ದಿ ಲೊಕೇಶನ್ ಆಫ್ ಸೆಂಟ್ರೋಮಿಯರ್ ಅಂಡ್ ಲೆಂತ್ ಆಫ್ ಕ್ರೋಮೋಸೋಮಲ್ ಆರ್ಮ್ಸ್. ಓಕೆ, ನೆಕ್ಸ್ಟ್ ವಿಲ್ ಗೋ ಫಾರ್ ಟೈಪ್ಸ್. ಆಸ್ ಯು ಆಲ್ ನೋ ದೇರ್ ಆರ್ ಫೋರ್ ಟೈಪ್ಸ್, ನಾಲ್ಕು ಟೈಪ್ಸ್ ಬರುತ್ತೆ ಬೇಸ್ಡ್ ಆನ್ ದಿ ಲೊಕೇಶನ್ ಆಫ್ ಸೆಂಟ್ರೋಮಿಯರ್ ಅಂಡ್ ಲೆಂತ್ ಆಫ್ ಕ್ರೋಮೋಸೋಮಲ್ ಆರ್ಮ್ಸ್. ಓಕೆ, ದಟ್ ಈಸ್ ವಿ ಹ್ಯಾವ್ ಟಿಲೋಸೆಂಟ್ರಿಕ್, ಆಕ್ರೋಸೆಂಟ್ರಿಕ್, ಮೆಟಾಸೆಂಟ್ರಿಕ್ ಅಂಡ್ ವಿ ಹ್ಯಾವ್ ಸಬ್ ಮೆಟಾಸೆಂಟ್ರಿಕ್. ನಾಲ್ಕು ನೀವು ಕೇಳಿದ್ರೆ ನಿಮ್ಗೆ ಗೊತ್ತಿದೆ. ಆಯ್ತಾ? ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ, ಹೇಗಿರುತ್ತೆ ಎಕ್ಸಾಂಪಲ್ಸ್ ಕೂಡ. ಓಕೆನಾ? ಇಫ್ ಯು ಟೇಕ್ ದಿ ಫಸ್ಟ್ ಒನ್, ದಟ್ ಈಸ್ ಟಿಲೋಸೆಂಟ್ರಿಕ್. ಓಕೆ, ಯು ಕ್ಯಾನ್ ಸಿ ಫ್ರಮ್ ಪಿಕ್ಚರ್ ಆಲ್ಸೋ. ಸೊ ದೀಸ್ ವಿಲ್ ಬಿ ರಾಡ್ ಶೇಪ್ ಕ್ರೋಮೋಸೋಮ್ ವಿತ್ ಸೆಂಟ್ರೋಮಿಯರ್ ಆಕ್ಯುಪೈಯಿಂಗ್ ದಿ ಟರ್ಮಿನಲ್ ಪಾರ್ಟ್ ಆರ್ ಟಿಪ್ ಆಫ್ ದಿಸ್ ಕ್ರೋಮೋಸೋಮ್. ಕ್ರೋಮೋಸೋಮ್ ಇರುತ್ತೆ, ಅದ್ರ ತುದಿಯಲ್ಲಿ ಆ ಸೆಂಟ್ರೋಮಿಯರ್ ಕೂತ್ಕೊಂಡಿರುತ್ತೆ ಅಂತದ್ದ ನಾವು ವಿ ಕಾಲ್ ಇಟ್ ಆಸ್ ಟಿಲೋಸೆಂಟ್ರಿಕ್ ಕ್ರೋಮೋಸೋಮ್. ಯಾಕೆ ಅಂತ ಅಂದ್ರೆ ಕ್ರೋಮೋಸೋಮ್ ತುದಿನ ನಾವು ಯಾವತ್ತೂ ಕರೆಯುವಂಥದ್ದು ಟಿಲೋಮಿಯರ್ ಅಂತ. ಆ ಟಿಲೋಮಿಯರ್ ನ ಜಾಗದಲ್ಲಿ ಸೆಂಟ್ರೋಮಿಯರ್ ಕೂತ್ಕೊಂಡ್ಬಿಟ್ರೆ ವಿ ಕಾಲ್ ಇಟ್ ಆಸ್ ಟಿಲೋಸೆಂಟ್ರಿಕ್ ಕ್ರೋಮೋಸೋಮ್. ಓಕೆ, ಅಂಡ್ ದಿಸ್ ಈಸ್ ಆಫ್ ವೆರಿ ರೇರ್ ಅಕರೆನ್ಸ್, ಅಂದ್ರೆ ತುಂಬಾ ಅಪರೂಪಕ್ಕೆ ಸಿಗುವಂಥದ್ದು, ಯಾವಾಗ್ಲೂ ಸಿಗೋದಿಲ್ಲ. ದಿಸ್ ಕೆನಾಟ್ ಬಿ ಇವನ್ ಸೀನ್ ಇನ್ ಕೇಸ್ ಆಫ್ ಹ್ಯೂಮನ್ ಕ್ರೋಮೋಸೋಮ್ಸ್. ಹ್ಯೂಮನ್ ಕ್ರೋಮೋಸೋಮ್ಸ್ ಅಲ್ಲಿ ಇದು ಕಾಣಿಸೋದಿಲ್ಲ, ಬಟ್ ಕೆಲವುದ್ರಲ್ಲಿ ಮಾತ್ರ ಲೈಕ್ ಮೈಸ್ ಇದೆಯಲ್ಲಪ್ಪ, ಅಲ್ಲಿ ಮಾತ್ರ ನಮ್ಗೆ ಇದು ಕಾಣಿಸಿಗ್ಬಹುದು. ಓಕೆ, ವಿ ಕ್ಯಾನ್ ಕಮ್ ಅಕ್ರಾಸ್ ದಿಸ್ ಟಿಲೋಸೆಂಟ್ರಿಕ್ ಕ್ರೋಮೋಸೋಮ್ ದೇರ್. ಇಲ್ಲಿ ನಾವು ಕ್ರೋಮೋಸೋಮ್ ಒಂದೇ ಕಡೆ ಇರೋದ್ರಿಂದ ಇಲ್ಲಿ ಶಾರ್ಟ್ ಆರ್ಮ್ ಲಾಂಗ್ ಆರ್ಮ್ ಅಂತ ಹೇಳಲಿಕ್ಕೆ ಆಗಲ್ಲ. ವಿ ಹ್ಯಾವ್ ಓನ್ಲಿ ಒನ್ ಕ್ರೋಮೋಸೋಮ್ ಹಿಯರ್, ವಿ ಹ್ಯಾವ್ ಜಸ್ಟ್ ಒನ್ ಆರ್ಮ್ ಆಫ್ ಕ್ರೋಮೋಸೋಮ್, ನೋ ಲಾಂಗ್ ಆರ್ಮ್ ನೋ ಶಾರ್ಟ್ ಆರ್ಮ್ ಹಿಯರ್. ಓಕೆ, ಸೊ ದಿಸ್ ಇಸ್ ರಿಗಾರ್ಡಿಂಗ್ ಟಿಲೋಸೆಂಟ್ರಿಕ್ ಕ್ರೋಮೋಸೋಮ್. ನೆಕ್ಸ್ಟ್ ವಿ ಹ್ಯಾವ್ ಆಕ್ರೋಸೆಂಟ್ರಿಕ್ ಕ್ರೋಮೋಸೋಮ್. ನೆಕ್ಸ್ಟ್ ಇರ್ತಕ್ಕಂಥದ್ದು ಯಾವ್ದಪ್ಪ? ಆಕ್ರೋಸೆಂಟ್ರಿಕ್ ಕ್ರೋಮೋಸೋಮ್. ಈ ಆಕ್ರೋಸೆಂಟ್ರಿಕ್ ಕ್ರೋಮೋಸೋಮ್ ಏನಿದೆ, ಮೆಟಾಫೇಸ್ ಟೈಮ್ ಅಲ್ಲಿ ಇಟ್ ಅಪಿಯರ್ಸ್ ಆರ್ ಇಟ್ ಲುಕ್ಸ್ ಲೈಕ್ ದಿ ಆಲ್ಫಾಬೆಟಿಕ್ ಲೆಟರ್ ಜೆ. ಮೆಟಾಫೇಸ್ ಟೈಮ್ ಅಲ್ಲಿ ಹೇಗೆ ಕಾಣಿಸ್ಕೊಳ್ಳುತ್ತೆ ಅಂತಂದ್ರೆ ಜೇನ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ ಆಕ್ರೋಸೆಂಟ್ರಿಕ್ ಕ್ರೋಮೋಸೋಮು. ವೇರ್ ದಿ ಸೆಂಟ್ರೋಮಿಯರ್ ಈಸ್ ಗೋಯಿಂಗ್ ಟು ಆಕ್ಯುಪೈ ಜಸ್ಟ್ ಅಸೈಡ್ ಆರ್ ಜಸ್ಟ್ ಬಿಲೋ ಆರ್ ಜಸ್ಟ್ ನೆಕ್ಸ್ಟ್ ಟು ದಿಸ್ ಟರ್ಮಿನಲ್ ಪೋರ್ಷನ್, ತುದಿಗಿಂತ ಒಂದ್ ಸ್ವಲ್ಪ ಕೆಳಕ್ಕೆ ಅಥವಾ ಆ ಕಡೆ ಈ ಕಡೆ, ಜಸ್ಟ್ ಅವೇ ಫ್ರಮ್ ದಿ ಟರ್ಮಿನಲ್ ರೀಜನ್ ಆರ್ ಅವೇ ಫ್ರಮ್ ದಿ ಟಿಪ್, ತುದಿಗಿಂತ ಸ್ವಲ್ಪ ಒಳಕ್ಕೆ ಅಥವಾ ಹೊರಕ್ಕೆ ಈ ಸೆಂಟ್ರೋಮಿಯರ್ ಲೊಕೇಟ್ ಆಗಿರುತ್ತೆ ಅಂತದನ್ನ ನಾವು ವಿ ಕಾಲ್ ಇಟ್ ಆಸ್ ಆಕ್ರೋಸೆಂಟ್ರಿಕ್. ಇಟ್ ಇಸ್ ಗೋಯಿಂಗ್ ಟು ಆಕ್ಯುಪೈ ಜಸ್ಟ್ ದಿ ಸಬ್ ಟರ್ಮಿನಲ್ ಪೊಸಿಷನ್ ಆಫ್ ದಿ ಕ್ರೋಮೋಸೋಮ್. ಓಕೆ, ವೆನ್ ಇಟ್ ಇಸ್ ಗೋಯಿಂಗ್ ಟು ಡೂ ಲೈಕ್ ದಿಸ್, ವಿ ಆರ್ ಗೋಯಿಂಗ್ ಟು ಗೆಟ್ ಟು ಆರ್ಮ್ಸ್, ವೆರಿ ಶಾರ್ಟ್ ಆರ್ಮ್, ತುಂಬಾ ಚಿಕ್ಕದಾಗಿರ್ತಕ್ಕಂಥ ಆರ್ಮ್ ಸಿಗುತ್ತೆ, ಅದನ್ನ ನಾವು ಪಿ ಆರ್ಮ್ ಅಂತ ಆಲ್ರೆಡಿ ಹೇಳಿದ್ವಿ ಚಿಕ್ಕದಾಗಿರ್ತಕ್ಕಂಥದ್ದನ್ನ.
ಇನ್ನೊಂದು ವೆರಿ ಲಾಂಗ್ ಆರ್ಮ್ ಸಿಗುತ್ತೆ. ಓಕೆ, ವಿ ಆರ್ ಗೋಯಿಂಗ್ ಟು ಹ್ಯಾವ್ ವೆರಿ ಶಾರ್ಟ್ ಅಂಡ್ ವೆರಿ ಲಾಂಗ್ ಆರ್ಮ್ ಬಿಕಾಸ್ ಆಫ್ ದಿ ಸಬ್ ಟರ್ಮಿನಲ್ ಪೊಸಿಷನ್ ಆಫ್ ಸೆಂಟ್ರೋಮ್ ಹಿಯರ್. ದಟ್ ಟೈಪ್ ಆಫ್ ಕ್ರೋಮೋಸೋಮ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಆಕ್ರೋಸೆಂಟ್ರಿಕ್ ಕ್ರೋಮೋಸೋಮ್. ಓಕೆ, ಮ್ಯಾಕ್ಸಿಮಮ್ ಆಫ್ ಆಕ್ರೋಸೆಂಟ್ರಿಕ್ ಕ್ರೋಮೋಸೋಮ್ ವಿಲ್ ಬಿ ಹ್ಯಾವಿಂಗ್ ಆರ್ ದೇ ಆರ್ ಗೋಯಿಂಗ್ ಟು ಬಿ ಪೊಸೆಸಿಂಗ್ ಸ್ಯಾಟ್ ಕ್ರೋಮೋಸೋಮ್ಸ್. ನಿಮ್ಗೆ ಸ್ಯಾಟಿಲೈಟ್ ಅಂತ ಒಂದು ಪಾರ್ಟ್ ಹೇಳಿದೆ ಲಾಸ್ಟ್ ಕ್ಲಾಸ್ ಅಲ್ಲಿ. ಕ್ರೋಮೋಸೋಮ್ ಸ್ಟ್ರಕ್ಚರ್ ಹೇಳ್ಬೇಕಾದ್ರೆ ಸೆಕೆಂಡರಿ ಕನ್ಸ್ಟ್ರಕ್ಷನ್ ಬಂದ ಮೇಲೆ ನಮಗೆ ವಿ ಆರ್ ಗೋಯಿಂಗ್ ಟು ಗೆಟ್ ಸ್ಯಾಟಿಲೈಟ್ ಆರ್ ಸ್ಯಾಟ್ ಕ್ರೋಮೋಸೋಮ್ಸ್, ಟ್ರಬ್ಯಾಂಟ್ ಅಂತಾನು ಕರಿತೀವಿ. ಮ್ಯಾಕ್ಸಿಮಮ್ ಆಕ್ರೋಸೆಂಟ್ರಿಕ್ ಕ್ರೋಮೋಸೋಮ್ಸ್ ಅಲ್ಲಿ ಸ್ಯಾಟಿಲೈಟ್ ಕ್ರೋಮೋಸೋಮ್ಸ್ ಅಥವಾ ಸ್ಯಾಟಿಲೈಟ್ ಪಾರ್ಟ್ ಇದ್ದೇ ಇರುತ್ತೆ. ಓಕೆ, ಮೋಸ್ಟ್ ಆಫ್ ದಿಸ್ ಆಕ್ರೋಸೆಂಟ್ರಿಕ್ ಕ್ರೋಮೋಸೋಮ್ಸ್ ಆರ್ ಗೋಯಿಂಗ್ ಟು ಪೊಸೆಸ್ ಆರ್ ಆಲ್, ಮೋಸ್ಟ್ ಅನ್ನೋದಕ್ಕಿಂತ ಎಲ್ಲವೂ ಕೂಡ ಆಕ್ರೋಸೆಂಟ್ರಿಕ್ ಕ್ರೋಮೋಸೋಮ್ಸ್ ಸ್ಯಾಟಿಲೈಟ್ ಕ್ರೋಮೋಸೋಮ್ಸ್ ನ ಇಟ್ಕೊಂಡಿರ್ತವೆ. ಅರ್ಥ ಆಯ್ತಾ? ದೆನ್ ವಿತ್ ರೆಸ್ಪೆಕ್ಟ್ ಟು ಎಕ್ಸಾಂಪಲ್ಸ್, ದಿ ಬೆಸ್ಟ್ ಎಕ್ಸಾಂಪಲ್ ಹ್ಯಾವಿಂಗ್ ದೀಸ್ ಟೈಪ್ ಆಫ್ ಕ್ರೋಮೋಸೋಮ್ ಈಸ್ ದಿ ಗ್ರಾಸ್ ಹಾಪರ್ ಸ್ಪೀಶೀಸ್. ಓಕೆ, ನಿಮ್ಮ ಅನಿಮಲ್ ಕಿಂಗ್ಡಮ್ ಅಂತ ಬಂದಾಗ ಆಕ್ಟಿಡಿಡೆ ಅನ್ನೋ ಗ್ರೂಪ್ ಅಲ್ಲಿ, ಗ್ರಾಸ್ ಹಾಪರ್ಸ್ ಗ್ರೂಪ್ ಅಲ್ಲಿ ಇದು ಚೆನ್ನಾಗಿ ಕಾಣಬರುತ್ತೆ. ವಿ ಕ್ಯಾನ್ ಸಿ ದಿಸ್ ಮ್ಯಾಕ್ಸಿಮಮ್ ದೇರ್. ಅಂಡ್ ಇಫ್ ಯು ಟೇಕ್ ಹ್ಯೂಮನ್ ಕ್ರೋಮೋಸೋಮ್ಸ್, ಕ್ರೋಮೋಸೋಮ್ ನಂಬರ್ 13, ಕ್ರೋಮೋಸೋಮ್ ನಂಬರ್ 15, 21 ಅಂಡ್ 22 ವಿಲ್ ಶೋ ದಿಸ್ ಆಕ್ರೋಸೆಂಟ್ರಿಕ್ ಕ್ರೋಮೋಸೋಮ್. ಓಕೆ, ಐ ಥಿಂಕ್ ಯು ಗಾಟ್ ಟು ಅಂಡರ್ಸ್ಟ್ಯಾಂಡ್ ಅಬೌಟ್ ಆಕ್ರೋಸೆಂಟ್ರಿಕ್. ಟೀಲೋಸೆಂಟ್ರಿಕ್ ಅಂದ್ರೆ ತುದಿಯಲ್ಲಿ ಇರುತ್ತೆ ಸೆಂಟ್ರೋಮಿಯರ್, ಆಕ್ರೋಸೆಂಟ್ರಿಕ್ ಅಂದ್ರೆ ತುದಿಗಿಂತ ಒಂದ್ ಸ್ವಲ್ಪ ಕೆಳಗಡೆಗೆ ಅಥವಾ ಆ ಕಡೆ ಈ ಕಡೆ ಇರುತ್ತೆ, ತುದಿಗಿಂತ, ಸೆಂಟ್ರಿಗಿಂತ ಅಲ್ಲ. ಅರ್ಥ ಆಯ್ತಾ? ದಿಸ್ ಇಸ್ ರಿಗಾರ್ಡಿಂಗ್ ಟೂ ಟೈಪ್. ನೆಕ್ಸ್ಟ್ ಅದರ್ ಟೂ ಟೈಪ್ಸ್ ಆರ್ ಸಬ್ ಮೆಟಾಸೆಂಟ್ರಿಕ್ ಅಂಡ್ ಮೆಟಾಸೆಂಟ್ರಿಕ್. ಬೈ ದಿ ವರ್ಡ್ ಇಟ್ ಸೆಲ್ಫ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್. ಮೆಟಾಸೆಂಟ್ರಿಕ್ ಅಂದ್ರೆ ಮಧ್ಯದಲ್ಲಿ ಇರ್ತಕ್ಕಂಥದ್ದು, ಸಬ್ ಮೆಟಾಸೆಂಟ್ರಿಕ್ ಅಂದ್ರೆ ಜಸ್ಟ್ ಅವೇ ಫ್ರಮ್ ದಿ ಸೆಂಟರ್, ಸೆಂಟರ್ಗಿಂತ ಒಂದ್ ಸ್ವಲ್ಪ ಆ ಕಡೆಗೋ ಈ ಕಡೆಗೋ ಇದ್ರೆ ಅದನ್ನ ನಾವು ಸಬ್ ಮೆಟಾಸೆಂಟ್ರಿಕ್ ಅಂತ ಕರಿತೀವಿ. ವೇರ್ ದಿ ಸೆಂಟ್ರೋಮಿಯರ್ ಇಸ್ ಗೋಯಿಂಗ್ ಟು ಬಿ ಲೊಕೇಟೆಡ್ ಸ್ಲೈಟ್ಲಿ ಅವೇ ಫ್ರಮ್ ದಿ ಸೆಂಟರ್ ಆರ್ ಫ್ರಮ್ ದಿ ಮಿಡ್ ಪಾಯಿಂಟ್, ಅಂಡ್ ದಿಸ್ ಇಸ್ ಗೋಯಿಂಗ್ ಟು ಮೇಕ್ ಆರ್ಮ್ಸ್ ಲಿಟಲ್ ಬಿಟ್ ಅನ್ಈಕ್ವಲ್. ಈ ತರ ಒಂದ್ ಸ್ವಲ್ಪ ಸೆಂಟರ್ ಇಂದ ಆ ಕಡೆಗೋ ಈ ಕಡೆಗೋ ಆಗೋದ್ರಿಂದ ನಮ್ಗೆ ಈ ಆರ್ಮ್ಸ್ ಕೂಡ ಸ್ವಲ್ಪ ಅನ್ಈಕ್ವಲ್ ಆಗುತ್ತೆ. ಅರ್ಥ ಆಯ್ತಾ? ಒಂದು ಸ್ವಲ್ಪ ಶಾರ್ಟ್ ಆರ್ಮ್ ಇರುತ್ತೆ, ಅಂಡ್ ವಿ ಆರ್ ಗೋಯಿಂಗ್ ಟು ಆಲ್ಸೋ ಹ್ಯಾವ್ ಲಾಂಗ್ ಆರ್ಮ್. ಒನ್ ಮಿನಿಟ್, ಐ ಜಸ್ಟ್ ಚೇಂಜ್ ದಿಸ್ ಪಿಕ್ಚರ್. ಯು ಕ್ಯಾನ್ ಸಿ ನೌ ದಿಸ್ ಇಸ್ ದಿ ಪಿಕ್ಚರ್ ವಿಚ್ ಇಸ್ ಇಂಡಿಕೇಟಿಂಗ್ ದಿ ಸಬ್ ಮೆಟಾಸೆಂಟ್ರಿಕ್ ಕ್ರೋಮೋಸೋಮ್. ಓಕೆ, ಫ್ರಮ್ ದಿಸ್ ಪಿಕ್ಚರ್ ಅಂದ್ರೆ ಇದು ನೋಡಿ, ಇಲ್ಲಿ ಯಾವಾಗ ಎರಡ್ ಆರ್ಮ್ ಇರುತ್ತೆ ಅಂತಂದ್ರೆ ಬಿಫೋರ್ ಡಿವಿಜನ್, ಸೆಲ್ ಡಿವೈಡ್ ಆಗ್ಲಿಕ್ ಮುಂಚೆ. ಓಕೆ, ರೆಪ್ಲಿಕೇಶನ್ ಆಗ್ಲಿಕ್ ಮುಂಚೆ ನಮ್ಗೆ ಬರೀ ಎರಡೇ ಆರ್ಮ್ ಸಿಗುತ್ತೆ, ಆ ಕಡೆ ಒಂದು ಈ ಕಡೆ ಒಂದು. ರೆಪ್ಲಿಕೇಶನ್ ಆದ್ಮೇಲೆ, ಡ್ಯೂಪ್ಲಿಕೇಟೆಡ್ ಕ್ರೋಮೋಸೋಮ್ ಇರುತ್ತಲ್ವೇನಪ್ಪ, ರೆಪ್ಲಿಕೇಶನ್ ಆದ್ಮೇಲೆ, ಪ್ರೊಫೇಸ್ ಆದ್ಮೇಲೆ, ಆ ಟೈಮಲ್ಲಿ ನಮ್ಗೆ ಎರಡ್ ನಾಲ್ಕು ಆರ್ಮ್ ಸಿಗುತ್ತೆ. ಓಕೆನಾ? ನೋಡಿ, ಇಲ್ಲಿ ಸ್ವಲ್ಪ ಸೆಂಟರ್ಗಿಂತ ಸ್ವಲ್ಪ ಆ ಕಡೆಗೆ ಹೋಗಿದೆ ಅಷ್ಟೇನೆ. ಇಟ್ ಈಸ್ ಜಸ್ಟ್ ಅವೇ ಫ್ರಮ್ ದಿ ಸೆಂಟರ್, ಸೆಂಟ್ರೋಮಿಯರ್ ಜೀಸ್ ಲೋ ಗೋಯಿಂಗ್ ಟು ಬಿ ಲೊಕೇಟೆಡ್ ಜಸ್ಟ್ ಅವೇ ಫ್ರಮ್ ದಿ ಸೆಂಟರ್, ಗಿವಿಂಗ್ ರೆಸ್ಟ್ ಟು ಅನ್ಈಕ್ವಲ್ ಆರ್ಮ್ಸ್. ಒನ್ ವಿಲ್ ಬಿ ಶಾರ್ಟ್ ಆರ್ಮ್ ರೆಪ್ರೆಸೆಂಟೆಡ್ ಆಸ್ ಪಿ, ಅಂಡ್ ವಿ ಆರ್ ಗೋಯಿಂಗ್ ಟು ಹ್ಯಾವ್ ಲಾಂಗ್ ಆರ್ಮ್ ರೆಪ್ರೆಸೆಂಟೆಡ್ ಆಸ್ ಕ್ಯೂ. ಓಕೆ, ದಿಸ್ ಇಸ್ ಇನ್ ಕೇಸ್ ಆಫ್ ಸಬ್ ಮೆಟಾಸೆಂಟ್ರಿಕ್ ಕ್ರೋಮೋಸೋಮ್. ಅರ್ಥ ಆಯ್ತೇನಪ್ಪ? ಇದು ನಮಗೆ ಮೆಟಾಫೇಸ್ ಅಲ್ಲಿ ಅರೇಂಜ್ ಆದಾಗ ಎಲ್ ಶೇಪ್ ಕಾಣಿಸ್ಕೊಳ್ಳುತ್ತೆ. ಓಕೆ, ಫಸ್ಟ್ ಒನ್ ನಮಗೆ ಕಾಣಿಸ್ಕೊಂಡಿದ್ದು ಆಕ್ರೋಸೆಂಟ್ರಿಕ್ ಬಂದು ಜೆ ಶೇಪ್. ಓಕೆ, ಟೀಲೋಸೆಂಟ್ರಿಕ್ ಐ ಶೇಪ್ ಅಂತಾನು ಕರೀತಾರೆ. ಅಂಡ್ ಫೈನಲಿ ವಿ ಹ್ಯಾವ್ ಎಲ್ ಶೇಪ್ ಇನ್ ಕೇಸ್ ಆಫ್ ಸಬ್ ಮೆಟಾಸೆಂಟ್ರಿಕ್. ಇಲ್ಲಿ ಬರ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಹ್ಯೂಮನ್ ಕ್ರೋಮೋಸೋಮ್ಸ್ ಆರ್ ಸಬ್ ಮೆಟಾಸೆಂಟ್ರಿಕ್, ಲೈಕ್ 4-12 ಬರ್ತಕ್ಕಂಥ ಕ್ರೋಮೋಸೋಮ್ ಇಲ್ಲಿ ನೋಡ್ಬೋದು. ನೀವು ಪಿಕ್ಚರ್ ಫಸ್ಟ್ ಪಿಕ್ಚರ್ ತೋರಿಸಿದ್ನಲ್ವೇನಪ್ಪ, ಈ 4-12 ಇದೆ ನೋಡಿ. ಫ್ರಮ್ 4-12 ವಾಟ್ ವಿ ಕ್ಯಾನ್ ಸಿ ಫ್ರಮ್ ದಿಸ್ ಪಿಕ್ಚರ್, ದಿಸ್ ಇಸ್ ಆಕ್ಚುಲಿ ಒರಿಜಿನಲ್ ಪಿಕ್ಚರ್, ಇದು ಟ್ರಾನ್ಸ್ಮಿಷನ್ ಎಲೆಕ್ಟ್ರಾನ್ ಸ್ಕ್ಯಾನಿಂಗ್ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಅಲ್ಲಿ ಮಾಡಿರ್ತಕ್ಕಂಥ ಪಿಕ್ಚರ್. 4-12 ನೋಡಿ, ಎಲ್ಲವೂ ಕೂಡ ಸಬ್ ಮೆಟಾಸೆಂಟ್ರಿಕ್, ಅಂದ್ರೆ ಸೆಂಟ್ರಿಗಿಂತ ಒಂದ್ ಸ್ವಲ್ಪ ಆ ಕಡೆಗೆ ಹೋಗಿದಾವೆ ಅಷ್ಟೇನೆ. ಯು ಕ್ಯಾನ್ ಸಿ ಫ್ರಮ್ 4-12 ದೇ ಆರ್ ಸಬ್ ಮೆಟಾಸೆಂಟ್ರಿಕ್. ಮ್ಯಾಕ್ಸಿಮಮ್ ಕ್ರೋಮೋಸೋಮ್ಸ್ ಇನ್ ಕೇಸ್ ಆಫ್ ಹ್ಯೂಮನ್ ಬೀಯಿಂಗ್ಸ್ ಆರ್ ಸಬ್ ಮೆಟಾಸೆಂಟ್ರಿಕ್. ಅರ್ಥ ಆಯ್ತೇನಪ್ಪ? ನೆಕ್ಸ್ಟ್ ವಿ ಆರ್ ಫೈನಲ್ ಆರ್ ಲಾಸ್ಟ್ ಒನ್ ಇಸ್ ಮೆಟಾಸೆಂಟ್ರಿಕ್, ವಿಚ್ ಇಸ್ ಗೋಯಿಂಗ್ ಟು ಬಿಕಮ್ ದಿ ಆಲ್ಫಾಬೆಟಿಕಲ್ ಲೆಟರ್ ವಿ ಶೇಪ್ ಡ್ಯೂರಿಂಗ್ ಸೆಲ್ ಡಿವಿಷನ್ ಆರ್ ಅಟ್ ಮೆಟಾಫೇಸ್. ಮೆಟಾಫೇಸ್ ಅಲ್ಲಿ ಕ್ಲಿಯರ್ ಆಗಿ ನೋಡಿ, ಈ ತರ ವಿ ಶೇಪ್ ಇದು ಕಾಣಿಸ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಅಂಡ್ ಹಿಯರ್ ಯು ಕ್ಯಾನ್ ನೋ ದಟ್ ದಿ ಸೆಂಟ್ರೋಮಿಯರ್ ಇಸ್ ಗೋಯಿಂಗ್ ಟು ಬಿ ಆಕ್ಚುಲಿ ಲೊಕೇಟೆಡ್ ಅವರ್ ಎಕ್ಸಾಕ್ಟ್ಲಿ ಲೊಕೇಟೆಡ್ ಅಟ್ ದಿ ಸೆಂಟರ್ ಆಫ್ ದಿ ಕ್ರೋಮೋಸೋಮ್. ಕ್ರೋಮೋಸೋಮ್ ನ ಸೆಂಟರ್ಗೆ ಕರೆಕ್ಟ್ ಆಗಿ ಇದು ಲೊಕೇಟ್ ಆಗಿರುತ್ತೆ, ಅಂತ ಕ್ರೋಮೋಸೋಮ್ ನ ವಿ ಆರ್ ಗೋಯಿಂಗ್ ಟು ಕಾಲ್ ಇಟ್ ಆಸ್ ಮೆಟಾಸೆಂಟ್ರಿಕ್ ಕ್ರೋಮೋಸೋಮ್. ಓಕೆ, ಈ ತರ ಸೆಂಟರ್ ಅಲ್ಲಿ ಬಂದಾಗ ಏನಾಗುತ್ತೆ, ನಮಗೆ ಸಿಗ್ತಕ್ಕಂಥ ಆರ್ಮ್ಸ್ ಎಲ್ಲವೂ ಕೂಡ ಈಕ್ವಲ್ ಆಗಿರುತ್ತೆ. ವಿ ಆರ್ ಗೋಯಿಂಗ್ ಟು ಗೆಟ್ ಆಲ್ ಈಕ್ವಲ್ ಆರ್ಮ್ಸ್ ಇನ್ ಕೇಸ್ ಆಫ್
metacentric chromosomes. Okay, and this is present in primitive organisms as well as in the higher organisms. Idu lower organisms allu indanu ide chik chik organisms allu metacentric chromosomes thumba irthave artha aita adukoskara chik organisms allu ide dodda organisms allu idave artha aita idanna primitive type of chromosome anta kuda karithivi. We are going to call this as even as primitive type of chromosomes because it can be even seen in case of primitive organisms. Okay, amele amphibians allu sigutte humans allu nodidre we have chromosome 1 and 3 which will be metacentric. Okay, neevu bekadre illi picture alli nodabodu. So 1 and 3, okay, which are metacentric. That is what about the examples of the metacentric chromosomes and its definition meaning. Okay, these are the major types. Neevu idanna odkollebekagutte yakandre idu exam ge baroo chances irutte. At least minimum for 2 marks you will be getting a question, maximum for 5 marks. ಇದು ಗ್ಯಾರಂಟಿ ಕ್ವೆಶನ್ ನಿಮಗೆ ಬಂದೇ ಬರುತ್ತೆ. 2 ಮಾರ್ಕ್ಸ್ ಕಾದ್ರೂ ಬರ್ಬೋದು, 5 ಮಾರ್ಕ್ಸ್ ಕಾದ್ರೂ ಬಂದೇ ಬರ್ಬೋದು. ಅರ್ಥ ಆಯ್ತಾ? ಟೈಪ್ಸ್ ಆಫ್ ಕ್ರೋಮೋಸೋಮ್ ಅನ್ನೋದು ಅದ್ ಬಿಟ್ರೆ, ಓಕೆ, ಆಸ್ ಐ ಟೋಲ್ಡ್ ಯು ವಿತ್ ರೆಸ್ಪೆಕ್ಟ್ ಟು ದಿ ಡಿಫ್ಯೂಸ್ಡ್ ಪ್ಯಾಟರ್ನ್ ಆಫ್ ಸೆಂಟ್ರೋಮಿಯರ್, ದಿ ಡಿಫ್ಯೂಷನ್ ಆಫ್ ಸೆಂಟ್ರೋಮಿಯರ್ ಆಲ್ ಅಲಾಂಗ್ ದಿ ಲೆಂತ್ ಆಫ್ ಕ್ರೋಮೋಸೋಮ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಹೋಲೋಸೆಂಟ್ರಿಕ್ ಕ್ರೋಮೋಸೋಮ್. ಇದನ್ನು ನಿಮಗೆ ಸಪರೇಟ್ ಆಗಿ ಮೆನ್ಷನ್ ಮಾಡಿದ್ದಾರೆ ಇನ್ ಯುವರ್ ಸಿಲೆಬಸ್. They have mentioned separately regarding holocentric. Adukoskara one self points deep aagi heltini so that we can understand. Okay, enagutte antandre centromere namaku generally picture alli nodi monocentric irutte andre central ond kade irutte, hauda central ond kade irutte, but kelavu case alli enagibidutte antandre this centromere is going to be diffused or dispersed all along the length of the chromosome. Chromosome na poorthi udduku centromere chadribittirutte, ಸ್ಪ್ರೆಡ್ ಆಗ್ಬಿಟ್ಟಿರುತ್ತೆ ಪೂರ್ತಿಯಾಗಿ. ಅಂತ ಕಂಡೀಷನ್ ನಾವು ಹೋಲೋಸೆಂಟ್ರಿಕ್ ಕ್ರೋಮೋಸಮ್ ಅಂತಾನಾದ್ರೂ ಕರಿಬಹುದು, ಅಥವಾ ವಿ ಮೇ ಆಲ್ಸೋ ಕಾಲ್ ಇಟ್ ಆಸ್ ಹೋಲೋಕೈನೆಟಿಕ್ ಕ್ರೋಮೋಸಮ್. ಓಕೆ, ಅಂಡ್ ದಿಸ್ ವಿಲ್ ನಾಟ್ ಹ್ಯಾವ್ ಪ್ರಾಪರ್ ಲೋಕಲೈಸ್ಡ್, ಅಂದ್ರೆ ಕರೆಕ್ಟ್ ಆಗಿ ಎಕ್ಸಾಕ್ಟ್ ಜಾಗದ ಇಂಥ ಕಡೆ ಇದೆ ಸೆಂಟ್ರೋಮಿಯರ್ ಅಂತ ಹೇಳಲಿಕ್ಕೆ ಆಗಲ್ಲ. ಇಟ್ ಈಸ್ ನಾಟ್ ಲೋಕಲೈಸ್ಡ್, ಎಲ್ಲೋ ಒಂದ್ ಕಡೆ ಕರೆಕ್ಟ್ ಆಗಿ ಕೂತಿಲ್ಲ, ಅದು ಪೂರ್ತಿ ಚದರ್ಬಿಟ್ಟಿದೆ, ಹರಡ್ಬಿಟ್ಟಿದೆ. ಅರ್ಥ ಆಯ್ತಾ? ಸೊ ದಟ್ ಈಸ್ ವಾಟ್ ವಿ ಹ್ಯಾವ್ ದಿ ಸೆಂಟ್ರೋಮಿಯರ್. ಸರ್, ಮತ್ತೆ ಇಲ್ಲಿ ಹೇಗೆ ಪ್ರೋಸೆಸ್ ಆಗುತ್ತೆ? ಈಗ ಸೆಂಟ್ರೋಮಿಯರ್ ಇದ್ರೆ ಈಕ್ವಲ್ ಡಿವಿಷನ್ ಆಗುತ್ತೆ, ಸ್ಪಿಂಡಲ್ ಫೈಬರ್ಸ್ ಕರೆಕ್ಟ್ ಆಗಿ ಅಟ್ಯಾಚ್ ಆಗುತ್ತೆ, ಎಲ್ಲ ಹೋಗುತ್ತೆ. ಬಟ್ ಈ ತರ ಆಗೋದ್ರಿಂದ ಇರ್ರೆಗ್ಯುಲರ್ ಆಗುತ್ತೆ, ದಿ ಫಂಕ್ಷನ್ಸ್ ವಿಲ್ ನಾಟ್ ಹ್ಯಾಪನ್ ಪ್ರಾಪರ್ಲಿ. ಓಕೆ, ಇನ್ ಕೇಸ್ ಆಫ್ ಹೋಲೋಸೆಂಟ್ರಿಕ್ ಕ್ರೋಮೋಸೋಮ್ಸ್ ವಿ ಆರ್ ನಾಟ್ ಗೋಯಿಂಗ್ ಟು ಸಿ ಪ್ರಾಪರ್ ಫಂಕ್ಷನಿಂಗ್ ಆರ್ ಸೆಗ್ರಿಗೇಷನ್ ಡ್ಯೂರಿಂಗ್ ಮೆಟಾಫೇಸ್ ಆರ್ ಡ್ಯೂರಿಂಗ್ ಅನಾಫೇಸ್. ಕ್ರೋಮೋಸೋಮ್ ಡಿವಿಷನ್ ಆಗಬೇಕಾದ್ರೆ ಪ್ರಾಪರ್ ಆಗಿ ಆಗೋದಿಲ್ಲ. ಬಟ್ ಪೂರ್ತಿ ಸೆಂಟ್ರೋಮಿಯರ್ ನ ಆಕ್ಟಿವಿಟಿ ಏನಾಗಬೇಕಿತ್ತು ಇಲ್ಲಿ ಒಂದೇ ಜಾಗದಲ್ಲಿ, ಅದು ಪೂರ್ತಿ ಕ್ರೋಮೋಸಮ್ ಆಲ್ ಅಲಾಂಗ್ ದಿ ಲೆಂತ್ ಆಫ್ ದಿ ಕ್ರೋಮೋಸಮ್ ಇಟ್ ಇಸ್ ಗೋಯಿಂಗ್ ಟು ಹ್ಯಾಪನ್. ಈಗ ಇಲ್ಲಿ ಮಾತ್ರ ಇದು ಸ್ಪಿಂಡಲ್ ಫೈಬರ್ಸ್ ಬಂದು ಅಟ್ಯಾಚ್ ಆಗ್ತಿತ್ತು ಒಂದು ಲೊಕೇಶನ್ ಅಲ್ಲಿ, ಬಟ್ ಈ ತರ ಆದಾಗ ಆಲ್ ಅಲಾಂಗ್ ದಿ ಲೆಂತ್ ಆಫ್ ದಿ ಕ್ರೋಮೋಸಮ್ ಸ್ಪಿಂಡಲ್ ಫೈಬರ್ಸ್ ಅಟ್ಯಾಚ್ ಆಗುತ್ತೆ. ಹೇಗೆ ಕಿತ್ಕೊಂಡು ಹೋಗೋದು ಅನ್ನೋದು ಕೂಡ ಗೊತ್ತಾಗಲ್ಲ, ಅನ್ಈಕ್ವಲ್ ಇರೆಗ್ಯುಲರ್, ಅಥವಾ ಪೂರ್ತಿ ಕ್ರೋಮೋಸಮ್ ಒಂದೇ ಕಡೆ ಹೋಗ್ಬಿಡ್ಬೋದು, ಒಂದೇ ಪೋಲ್ಗೆ ಹೋಗ್ಬೋದು. ಇನ್ಸ್ಟೆಡ್ ಆಫ್ ಡಿವೈಡಿಂಗ್ ಒನ್ ಕಂಪ್ಲೀಟ್ ಕ್ರೋಮೋಸಮ್ ಮೇ ಗೋ ಟುವರ್ಡ್ಸ್ ಒನ್ ಪೋಲ್, ದಟ್ ಈಸ್ ಗೋಯಿಂಗ್ ಟು ಹ್ಯಾಪನ್ ವೆನ್ ಇಟ್ ಈಸ್ ಹೋಲೋಸೆಂಟ್ರಿಕ್ ಕ್ರೋಮೋಸಮ್. ಓಕೆ, as I told you this spindle fibers is going to attach all over the length of this chromosome. Chromosome na poorthi bhagakke aa spindle fibers attach aagtave, artha aagta idiyanappa? Okay, this is what, and with during this time ee tara case alli enagutte antandre will not be having association of the sister chromatids in a proper way. Sister chromatids of such chromosomes are not associated at any point by centric connection and have autonomous entity. Andre ಈ ಚಿಕ್ಕ ಚಿಕ್ಕ ಭಾಗದಲ್ಲೂ ಕೂಡ ಇಂಡಿವಿಜುವಲ್ ಇಂಡಿಪೆಂಡೆಂಟ್ ಆಗಿ ಬದುಕುವಂತ ಅಥವಾ ಫಂಕ್ಷನ್ ಮಾಡುವಂತ ಕೆಲಸಗಳಿರ್ತಾವೆ ಅಷ್ಟೇನೆ. ಇಟ್ ಈಸ್ ನಾಟ್ ಹ್ಯಾವಿಂಗ್ ಎನಿ ಸೆಂಟ್ರಲ್ ಪಾಯಿಂಟ್ ಟು ಕಂಟ್ರೋಲ್ ದಿ ಫಂಕ್ಷನ್ ಆಫ್ ಆಲ್ ಓವರ್ ದಿ ಕ್ರೋಮೋಸೋಮ್. ನಾವು ನಿಮಗೆ ಹೇಳಿದ್ವಿ ವೆನ್ ಐ ವಾಸ್ ಡೀಲಿಂಗ್ ವಿತ್ ಸೆಂಟ್ರೋಮಿಯರ್, ಸೆಂಟ್ರೋಮಿಯರ್ ಬಗ್ಗೆ ಹೇಳಬೇಕಾದ್ರೆ ನಿಮ್ಗೆ ಒಂದು ಪಾಯಿಂಟ್ ಹೇಳಿದೆ ಏನಂತಂದ್ರೆ ಸೆಂಟ್ರೋಮಿಯರ್ ಕಂಟ್ರೋಲ್ಸ್ ದಿ ಫಂಕ್ಷನ್ ಆಫ್ ಹೋಲ್ ಕ್ರೋಮೋಸೋಮ್. ಪೂರ್ತಿ ಕ್ರೋಮೋಸೋಮ್ ನ ಕೆಲಸವನ್ನ ಸೆಂಟ್ರೋಮಿಯರ್ ಮಾಡುತ್ತೆ, ಆಯ್ತಾ? ಬಟ್ ಇಲ್ಲಿ ಸೆಂಟ್ರೋಮಿಯರ್ ಪೂರ್ತಿ ಚದ್ರೋಗಿರೋದ್ರಿಂದ ಇಲ್ಲಿ ಒಂದು ಪಕ್ಕ ಒಂದು ಸೆಂಟರ್ ಪಾಯಿಂಟ್ ಅಥವಾ ಬ್ರೈನ್ ಅಂತ ಒಂದು ಕಂಟ್ರೋಲ್ ಪಾಯಿಂಟ್ ಇಲ್ಲ. ಆ ಭಾಗಗಳಲ್ಲಿ ಆ ಕ್ರೋಮೋಸಮ್ನ ಭಾಗ ಟಿಪ್ಪು ಆಗಿರ್ಬೋದು, ಸೆಂಟ್ರಲ್ ರೀಜನ್ ಆಗಿರ್ಬೋದು, ಸ್ವಂತವಾಗಿ ಅವುಗಳೇ ಅವುಗಳ ಕೆಲಸವನ್ನ ಅವುಗಳ ಕಂಟ್ರೋಲ್ ಅನ್ನ ಅವುಗಳೇ ಇಟ್ಕೊಂಡಿರ್ತವೆ. ದೇರ್ ಇಸ್ ನೋ ಸೆಂಟ್ರಲ್ ಪಾಯಿಂಟ್ ಟು ಕಂಟ್ರೋಲ್ ದಿಸ್. ಓಕೆ, ದೆನ್ ಆಸ್ ಐ ಟೋಲ್ಡ್ ಯು ಈ ತರ ಆದಾಗ ಕ್ರೋಮೋಸಮ್ಸ್ ಯಾವ ಕಡೆ ಬೇಕಾದ್ರೂ ಹೊರಟೋಗ್ಬಿಡೋದು. ಪೂರ್ತಿ ಕ್ರೋಮೋಸಮ್ಸ್ ಮೇ ಗೋ ಟು ಎನಿ ಒನ್ ಪೋಲ್ ಆರ್ ಇರೆಗ್ಯುಲರ್ ಡಿವಿಷನ್ ಆಫ್ ಕ್ರೋಮೋಸಮ್ಸ್ ಮೇ ಹ್ಯಾಪನ್ ವೆನ್ ಇಟ್ ಇಸ್ ಹೋಲೋಸೆಂಟ್ರಿಕ್. ಓಕೆ,
this is how it is going to look like. ಈ ತರ ಸೆಂಟ್ರೋಮೇರ್ ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟಿರುತ್ತೆ ಆಲ್ ಅಲಾಂಗ್ ದಿ ಲೆಂತ್ ಆಫ್ ಕ್ರೋಮೋಸಮ್. ಓಕೆ, ದೆನ್ ವಿ ಹ್ಯಾವ್ ಸಮ್ ಮೋರ್ ಎಕ್ಸಾಂಪಲ್ಸ್ ದಟ್ ವಿ ಕ್ಯಾನ್ ಸಿ. ಹೋಲೋ ಸೆಂಟ್ರೋಮೇರಿಕ್ ಆರ್ ಹೋಲೋ ಸೆಂಟ್ರಿಕ್ ಆರ್ ಹೋಲೋ ಕೈನೆಟಿಕ್ ಕಂಡೀಷನ್. ಓಕೆ ನೋಡಿ, ಇಲ್ಲಿ ಕಸ್ಕ್ಯೂಟಾ ಯುರೋಪಿಯಾ, ಕಸ್ಕ್ಯೂಟಾ ಗೊತ್ತಿದೆಯಲ್ಲೇನಪ್ಪ, ಇಟ್ ಈಸ್ ಎ ಪ್ಯಾರಾಸೈಟ್. ಅಂಥದ್ರಲ್ಲಿ ನಮಗೆ ಹೋಲೋಸೆಂಟ್ರಿಕ್ ಸೆಂಟ್ರೋಮಿಯರ್ ನ ನೋಡ್ಬೋದು, ಮತ್ತೆ ರಿಂಕೋಸ್ಪೋರಾ ಅನ್ನೋ ಸ್ಪೀಶೀಸ್ ಅಲ್ಲೂ ನೋಡ್ಬೋದು, ಲುಸುಲಾ ಅನ್ನೋ ಸ್ಪೀಶೀಸ್ ಅಲ್ಲೂ ನೋಡ್ಬೋದು. ಓಕೆನಾ, ವಿತ್ ರೆಸ್ಪೆಕ್ಟ್ ಟು ಹೋಲೋಸೆಂಟ್ರಿಕ್ ಕ್ರೋಮೋಸೋಮ್ಸ್. ಸೊ ದೀಸ್ ಆರ್ ಸಮ್ ಆಫ್ ದಿ ಎಕ್ಸಾಂಪಲ್ಸ್. ಒಂದ್ ಬರೆದ್ರೂ ಸಾಕು ನೀವು, ಕಸ್ಕ್ಯೂಟಾ ಅಂತ ಬರೆದ್ರು ಸಾಕು, ವೇರ್ ವಿ ಹ್ಯಾವ್ ಹೋಲೋ ಸೆಂಟ್ರೋಮಿಯರ್ ಆರ್ ಹೋಲೋಸೆಂಟ್ರಿಕ್ ಕ್ರೋಮೋಸೋಮ್ ಆರ್ ಲುಸುಲಾ ಸ್ಪೀಶೀಸ್ ಆರ್ ರಿಂಕೋಸ್ಪೋರಾ ಸ್ಪೀಶೀಸ್. ಓಕೆ, ದಿಸ್ ಇಸ್ ಜಸ್ಟ್ ದಿ ಡಯಾಗ್ರಾಮೆಟಿಕ್ ವ್ಯೂ ಆಫ್ ದಿಸ್. ಒನ್ ಮಿನಿಟ್. ವಿತ್ ರೆಸ್ಪೆಕ್ಟ್ ಟು the holocentric chromosome what we are discussing, we have given examples like we have Luzula and we have Rhynchospora species, okay, where we have this holocentric condition. Next, if you take the actual pictures, these are actual or original pictures of the chromosomes through scanning electron microscopes. You can see in case of cuscuta al nodidaga namage ee riti kanisukolutte pink color blue color idiyallanappa. This is how the centromere is going to be distributed. Okay, and this green color structures are nothing but the chromatin threads. So, chromonemata, chromatin threads, and the chromosome part ali chromonemata ante en karithivi adu illalla ide nod centromere ile poorthi distribute aagibidide. Luzula elegans allu kuda nodi ee tara distribute aagirutte poorthi holocentric. Okay, whereas this is polycentric aagle torisidhe nimge pakka nodi ond kade locate agide athwa ಎರಡು ಮೂರು ಕಡೆ ಲೊಕೇಟ್ ಆಗಿದೆ ಕ್ಲಿಯರ್ ಆಗಿ, ಬಟ್ ಇದ್ರಲ್ಲಿ ನೋಡಿ ಫುಲ್ ಚದ್ರೋಗಿದೆ. ಇಟ್ ಹ್ಯಾಸ್ ಬಿನ್ ಡಿಸ್ಟ್ರಿಬ್ಯೂಟೆಡ್. ಓಕೆ, ದಿಸ್ ಇಸ್ ವಾಟ್ ದಿ ಎಕ್ಸಾಂಪಲ್. ಲುಸುಲಾ ಎಲೆಂಗಾನ್ಸ್ ಅಂಡ್ ಕಸ್ಕ್ಯೂಟಾ ಯುರೋಪಿಯಾ ಆರ್ ಟೂ ಎಕ್ಸಾಂಪಲ್ಸ್ ಫಾರ್ ಹೋಲೋಸೆಂಟ್ರಿಕ್ ಕ್ರೋಮೋಸೋಮ್ಸ್. ಓಕೆ, ಐ ಹೋಪ್ ದೀಸ್ ಪಾಯಿಂಟ್ಸ್ ಆರ್ ಕ್ಲಿಯರ್ ಫಾರ್ ಯು. ನಿಮಗೆ ಎಕ್ಸಾಮ್ ಅಲ್ಲಿ 2 ಮಾರ್ಕ್ಸ್ ಕೇಳ್ಬೋದು ವಾಟ್ ಈಸ್ ಹೋಲೋಸೆಂಟ್ರಿಕ್ ಕ್ರೋಮೋಸೋಮ್. ಯು ಕ್ಯಾನ್ ಜಸ್ಟ್ ರೈಟ್ ದಿಸ್ ಅಂಡ್ ಯು ಕ್ಯಾನ್ ಜಸ್ಟ್ ಡ್ರಾ ಒನ್ ಡಯಾಗ್ರಾಮ್ ವೇರ್ ಇಟ್ ಈಸ್ ಶೋಯಿಂಗ್ ದಿ ಡಿಸ್ಟ್ರಿಬ್ಯೂಷನ್ ಆಫ್ ಸೆಂಟ್ರೋಮಿಯರ್ ಆಲ್ ಅಲಾಂಗ್ ದಿ ಲೆಂತ್ ಆಫ್ ಕ್ರೋಮೋಸೋಮ್. ಅರ್ಥ ಆಯ್ತಾ? ತುಂಬಾ ಅಪರೂಪಕ್ಕೆ ಸಿಗುವಂತದ್ದು ಇದು. ಇಟ್ ಈಸ್ ನಾಟ್ ರೆಗ್ಯುಲರ್ ನಾರ್ಮಲ್ ಆಗಿ ಸಿಗುವಂತದಲ್ಲ. ಇಟ್ ಈಸ್ ವೆರಿ ರೇರ್ ಕೇಸ್ ವಿ ಆರ್ ಗೋಯಿಂಗ್ ಟು ಸಿ ದಿಸ್ ಹೋಲೋಸೆಂಟ್ರಿಕ್ ಕ್ರೋಮೋಸೋಮ್. ಓಕೆ, ಸೊ ದಿಸ್ ಇಸ್ ರಿಗಾರ್ಡಿಂಗ್ ದಿ ಟೈಪ್ಸ್ ವಾಟ್ ವಿ ಹ್ಯಾವ್ ಮೇಜರ್ಲಿ. ಗೊತ್ತಾಯ್ತೇನಪ್ಪ? ಮತ್ತೆ ಕೆಲವು ಸಾರಿ ಏನಂತ ಕೇಳ್ತಾರೆ, ಬೈ ಆರ್ಮ್ಡ್ ಕ್ರೋಮೋಸೋಮ್ಸ್ ಅಂತ ಕೇಳ್ತಾರೆ. ಓಕೆ, ಇಲ್ಲೇ ನೀವು ನೋಡ್ಬೋದು ಟೂ ಆರ್ಮ್ಸ್. ಟೂ ಆರ್ಮ್ ಇರ್ತಕ್ಕಂಥದ್ದು ಬಿಫೋರ್ ಡಿವಿಷನ್, ಬಿಫೋರ್ ರೆಪ್ಲಿಕೇಶನ್ ವಿ ಆರ್ ಗೋಯಿಂಗ್ ಟು ಸಿ ಟೂ ಆರ್ಮ್ಡ್ ಕ್ರೋಮೋಸೋಮ್ಸ್. ಈ ತರ ಇರುತ್ತೆ. ರೆಪ್ಲಿಕೇಶನ್ ಆದ್ಮೇಲೆ ಡೂಪ್ಲಿಕೇಟೆಡ್ ಆದ್ಮೇಲೆ ನಮ್ಗೆ ನಾಲ್ಕು ಆರ್ಮ್ಸ್ ಇರ್ತಕ್ಕಂಥ ಕ್ರೋಮೋಸೋಮ್. ಅರ್ಥ ಆಯ್ತಾ? ದಿಸ್ ಇಸ್ ವಾಟ್ ಈಸ್ ಗೋಯಿಂಗ್ ಟು ಬಿ ದಿ ಬೈ ಆರ್ಮ್ ಕ್ರೋಮೋಸೋಮ್ ಈಸ್. ಅಂಡ್ ಫೈನಲಿ ದಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ದಟ್ ವಿ ಹ್ಯಾವ್ ಟು ಡಿಸ್ಕಸ್ ಈಸ್ ರಿಗಾರ್ಡಿಂಗ್ ದಿ ಫಂಕ್ಷನ್ ಅಂಡ್ ಇಂಪಾರ್ಟೆನ್ಸ್ ಆಫ್ ಕ್ರೋಮೋಸೋಮ್. ಕ್ರೋಮೋಸೋಮ್ ನ ಕೆಲಸ ಏನು, ಜೊತೆಯಲ್ಲಿ ಅದರ ಇಂಪಾರ್ಟೆನ್ಸ್ ಏನು, ವೈ ದಿಸ್ ಕ್ರೋಮೋಸೋಮ್ ಇಸ್ ರಿಕ್ವೈರ್ಡ್. ಓಕೆ, ಇಟ್ ಈಸ್ ಆಸ್ ವಿ ಆಲ್ ನೋ, ನಾವು ಮುಂಚೆನೆ ಹೇಳ್ಬಿಟ್ಟಿದ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ, this is going to act as the carrier or vehicle of genetic or hereditary material. ಒಂದು ಜನರೇಷನ್ ಇಂದ ಇನ್ನೊಂದು ಜನರೇಷನ್ ಗೆ ಆ ಹೆರಿಡಿಟರಿ ಮೆಟೀರಿಯಲ್ ಏನಿದೆ, ಕ್ಯಾರೆಕ್ಟರ್ಸ್ ಗುಣಗಳೇನಿದೆ, ಅವುಗಳನ್ನೆಲ್ಲವನ್ನು ಟ್ರಾನ್ಸ್ಮಿಟ್ ಮಾಡ್ತಕ್ಕಂತ ಒಂದೇ ಒಂದು ವೆಹಿಕಲ್ ಯಾವುದು, ಕ್ರೋಮೋಸೋಮ್. ಅರ್ಥ ಆಯ್ತೇನಪ್ಪ? ಅಂಡ್ ದಿಸ್ ಕ್ರೋಮೋಸೋಮ್ ನಂಬರ್ ಏನಿದೆ, ದಿಸ್ ಈಸ್ ಗೋಯಿಂಗ್ ಟು ಬಿ ಸ್ಪೀಶೀಸ್ ಸ್ಪೆಸಿಫಿಕ್. ಅಂದ್ರೆ ಈ ಸ್ಪೀಶೀಸ್ ಅಲ್ಲಿ ಇಷ್ಟೇ ಕ್ರೋಮೋಸೋಮ್ ನಂಬರ್ ಇರಬೇಕು ಅಂತ ಇದೆ. ಈಗ ನಮ್ಮಲ್ಲಿ 46 ಇದೆ, ಈ ತರದ್ ಯಾವ್ದ್ರಲ್ಲೂ ಇಲ್ಲ. ಇಟ್ ವಿಲ್ ಬಿ ಲೆಸರ್ ದನ್ ದಟ್ ಆರ್ ಇಟ್ ವಿಲ್ ಬಿ ಮೋರ್ ದನ್ ದಟ್. ಅರ್ಥ ಆಯ್ತಾ? ಸೊ ಅದೇ ತರ ಆನಿಯನ್ ಅಲ್ಲಿ 8 ಪೇರ್ಸ್ ಇರುತ್ತೆ, 16 ಕ್ರೋಮೋಸೋಮ್ಸ್ ಇರುತ್ತೆ. ದಿ ಪ್ಲಾಂಟ್ ಆರ್ ಇಟ್ ಮೇ ಬಿ ಅನಿಮಲ್, ವಿ ಹ್ಯಾವ್ ಸ್ಪೆಸಿಫಿಕ್ ನಂಬರ್ ಆರ್ ಕಾನ್ಸ್ಟೆಂಟ್ ನಂಬರ್ ಆಫ್ ಕ್ರೋಮೋಸೋಮ್ ಪೇರ್ ಆರ್ ಕ್ರೋಮೋಸೋಮ್ ನಂಬರ್. ಓಕೆ, ದಿಸ್ ಕ್ರೋಮೋಸೋಮ್ ನಂಬರ್ ಡಿಫ್ರೆನ್ಸಿಯೇಷನ್ ಅಂದ್ರೆ ಒಂದ್ರಲ್ಲಿ ಕಡಿಮೆ ಒಂದ್ರಲ್ಲಿ ಜಾಸ್ತಿ ಇನ್ ಕೆಲವ್ರಲ್ಲಿ ಮೀಡಿಯಂ ರೇಂಜ್ ಇರ್ತಕ್ಕಂಥದ್ದು ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂತಂದ್ರೆ, ಅವುಗಳ ಎವಲ್ಯೂಷನ್ ನ ಡಿಟೆಕ್ಟ್ ಮಾಡ್ಲಿಕ್ಕೆ, ಅಂದ್ರೆ ಯಾವ್ದ್ರಿಂದ ಯಾವ್ದು ಬಂತು, ಯಾವ್ದ್ರಿಂದ ಯಾವ್ದು ಬಂತು ಅನ್ನೋದನ್ನ ಹೇಳಲಿಕ್ಕೆ. ಅರ್ಥ ಆಯ್ತಾ? ಅದಕ್ಕೆ ಇದು ತುಂಬಾ ಇಂಪಾರ್ಟೆಂಟ್ ಬೇಕಾಗುತ್ತೆ. ದಿಸ್ ಕ್ರೋಮೋಸೋಮ್ ಇಸ್ ಗೋಯಿಂಗ್ ಟು ಪ್ಲೇ ಎ ಮೇಜರ್ ರೋಲ್ ಫಾರ್ ಡಿಟರ್ಮಿನೇಷನ್ ಆಫ್ ದಿ ಫೈಲೋಜಿನಿ. ನಾಟ್ ಓನ್ಲಿ ದಟ್, ಈವನ್ ದಿ ಟ್ಯಾಕ್ಸಾನಮಿ, ನಿಮಗೆ ಟ್ಯಾಕ್ಸಾನಮಿ ಲಾಸ್ಟ್ ಕ್ಲಾಸ್ ಅಲ್ಲಿ ಓದಿದ್ರಲ್ವೇನಪ್ಪ, ಅಲ್ಲಿ ನಿಮಗೆ ಕ್ರೋಮೋಸೋಮ್ ಆರ್ ಸೈಟೋ ಟ್ಯಾಕ್ಸಾನಮಿ ಅಂತ ಓದಿದ್ವಿ. ಅರ್ಥ ಆಯ್ತಾ? ಕ್ರೋಮೋಸೋಮ್ ನಂಬರ್ ನ ಬೇಸಿಸ್ ಮೇಲೆ ಡಿಫ್ರೆಂಟ್ ಸೆಗ್ರಿಗೇಷನ್ ಎಲ್ಲ ಮಾಡಿದಾರೆ. ಕೆಲವು ಫ್ಯಾಮಿಲೀಸ್ ನ, ಕೆಲವು ಜೀನಸ್ ನ, ಕೆಲವು ಸ್ಪೀಶೀಸ್ ನ ದೇ ಹ್ಯಾವ್ ಬಿ ಡಿವೈಡೆಡ್ ಆರ್ ಸೆಗ್ರಿಗೇಟೆಡ್. ಓಕೆ, ದಟ್ ಟೈಮ್ ದಿಸ್ ಕ್ರೋಮೋಸೋಮ್ ಇಸ್ ಗೋಯಿಂಗ್ ಟು ಪ್ಲೇ ಎ ಮೇಜರ್ ರೋಲ್. ಅರ್ಥ ಆಯ್ತಾ? ಎರಡನೇ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಏನು ಅಂತಂದ್ರೆ, ದಿಸ್ ಕ್ರೋಮೋಸೋಮ್ ಇಸ್ ಗೋಯಿಂಗ್ ಟು ಆಕ್ಟ್ ಆಸ್ ಜೆನೆಟಿಕ್ ಕೋಡ್ ಸ್ಟೋರಿಂಗ್ ಝೋನ್ ಆರ್ ರೀಜನ್. ಜೆನೆಟಿಕ್ ಕೋಡ್ ಅಂತ ಗೊತ್ತಲ್ವಾಪ ನಿಮ್ಗೆ, ಅಮೈನೋ ಆಸಿಡ್ಸ್. ಓಕೆ, ಯು ನೋ ದಟ್
20 ಅಮೈನೋ ಆಸಿಡ್ಸ್ ಆರ್ ಗೋಯಿಂಗ್ ಟು ಪ್ರೊಡ್ಯೂಸ್ ಬೈ ದಟ್ ಜೆನೆಟಿಕ್ ಕೋಡ್. ನಮಗೆ ಸ್ಟಾರ್ಟಿಂಗ್ ಇನಿಷಿಯೇಟರ್ ಕೋಡ್ ಇರುತ್ತೆ, ಮೂರು ಟರ್ಮಿನೇಟರ್ ಕೋಡ್ ಇರುತ್ತೆ, ಮತ್ತೆ ಡಿಫ್ರೆಂಟ್ ಅಮೈನೋ ಆಸಿಡ್ಸ್ ಲೈಕ್ ಲೈಸಿನ್, ಪ್ರೋಲಿನ್, ತುಂಬಾ ಅಮೈನೋ ಆಸಿಡ್ ಗಳಿದಾವೆ, ಮತ್ತೆ ಅದರಿಂದ ಪ್ರೋಟೀನ್ ಆಗುತ್ತೆ ಅಲ್ವಾ. ಆ ಜೆನೆಟಿಕ್ ಕೋಡ್ ನ ಇಂಪಾರ್ಟೆಂಟ್ ಪ್ರೋಟೀನ್ ಯಾವ ತರ ಪ್ರೋಟೀನ್ ನ ತಯಾರ್ ಮಾಡ್ಬೇಕು, ಯಾವ ತರ ಅಮೈನೋ ಆಸಿಡ್ಸ್ ನ ತಯಾರ್ ಮಾಡ್ಬೇಕು, ಇವೆಲ್ಲ ಇಂಪಾರ್ಟೆಂಟ್. ಪ್ರೋಟೀನ್ ವಿತೌಟ್ ಪ್ರೋಟೀನ್ ನೋ ಸೆಲ್ ಫಂಕ್ಷನಿಂಗ್, ಬಿಕಾಸ್ ದಟ್ ಆರ್ ದೋಸ್ ಆರ್ ಎನ್ಸೈಮ್ಸ್, ಅವೆಲ್ಲವೂ ಕೂಡ ಎನ್ಸೈಮ್ಸ್. ಅವೆಲ್ಲವೂ ಪ್ರೊಡ್ಯೂಸ್ ಸರಿಯಾಗಿ ಆಗ್ಲಿಲ್ಲ ಅಂತಂದ್ರೆ ನಮ್ಮ ಸೆಲ್ಲೇ ಕೆಲಸ ಮಾಡೋದಿಲ್ಲ. ಇಫ್ ಸೆಲ್ ಇಸ್ ಇಂಪ್ರಾಪರ್ಲಿ ಫಂಕ್ಷನಿಂಗ್ ದೆನ್ ದಿ ಹೋಲ್ ಆರ್ಗನಿಸಮ್ ಇಸ್ ಗೋಯಿಂಗ್ ಟು ಡೈ. ಓಕೆ, ದಟ್ ಈಸ್ ಗೋಯಿಂಗ್ ಟು ಬಿ ಕಂಟ್ರೋಲ್ಡ್ ಬೈ ದಿಸ್ ಜೆನೆಟಿಕ್ ಕೋಡ್ ವಿಚ್ ಈಸ್ ಲೊಕೇಟೆಡ್ ಇನ್ ಕ್ರೋಮೋಸೋಮ್ಸ್. ಕ್ರೋಮೋಸೋಮ್ಸ್ ನ ಮೇಲೆ ಇರ್ತಕ್ಕಂತ ಜೆನೆಟಿಕ್ ಕೋಡ್ ವೆರಿ ಇಂಪಾರ್ಟೆಂಟ್. ಆರ್ಗನಿಸಮ್ ಬೆಳಿಬೇಕಂದ್ರು ಬದುಕಬೇಕಂತಂದ್ರು ಕೂಡ ಪ್ರೋಟೀನ್ ಸಿಂಥಸಿಸ್ ಪ್ರತಿ ಬಾರಿ ಆಗ್ತಾ ಇರಬೇಕು, ಅಮೈನೋ ಆಸಿಡ್ಸ್ ಪ್ರೊಡ್ಯೂಸ್ ಆಗ್ತಾ ಇರಬೇಕು. ಆ ಅಮೈನೋ ಆಸಿಡ್ಸ್ ನ ಇನ್ಫಾರ್ಮೇಶನ್, ಯಾವ ಅಮೈನೋ ಆಸಿಡ್ ಬೇಕು, ಯಾವ ಪ್ರೋಟೀನ್ ಬೇಕು ಅನ್ನೋದೆಲ್ಲ ಎಲ್ಲಿ ಇಟ್ಕೊಂಡಿದೆ, ಕ್ರೋಮೋಸೋಮ್ ಒಳಗಡೆ ಇದೆ. ಅರ್ಥ ಆಯ್ತೇನಪ್ಪ? ದಿಸ್ ಇಸ್ ದಿ ಇಂಪಾರ್ಟೆಂಟ್ ಆಸ್ಪೆಕ್ಟ್. ಅಂಡ್ ಇವನ್ ದಿ ಜೀನ್ಸ್ ವಿಚ್ ಆರ್ ಗೋಯಿಂಗ್ ಟು ಬಿ ರೆಸ್ಪಾನ್ಸಿಬಲ್ ಫಾರ್ ವೇರಿಯಸ್ ಕ್ಯಾರೆಕ್ಟರ್ಸ್ ಅಂಡ್ ಪ್ರಾಪರ್ ಫಂಕ್ಷನಿಂಗ್ ಆಫ್ ಸೆಲ್ ಆರ್ ಆಲ್ಸೋ ಲೊಕೇಟೆಡ್ ವಿತ್ ಇನ್ ದಿಸ್ ಕ್ರೋಮೋಸೋಮ್. ಈ ಜೆನೆಟಿಕ್ ಕೋಡ್ ಇಟ್ಕೊಂಡಿರ್ತಕ್ಕಂಥ ನೋ ಫಂಕ್ಷನಿಂಗ್ ಆಫ್ ದಿ ಸೆಲ್ ಇಸ್ ಗೋಯಿಂಗ್ ಟು ಹ್ಯಾಪನ್. ಯಾವುದೇ ಕೆಲಸ ನಡೆಯಲ್ಲ, ನಿಂತೋಗ್ಬಿಡುತ್ತೆ. ಕರೆಕ್ಟ್ ಆಗಿ ಇಲ್ಲ ಅಂತಂದ್ರೆ ಸ್ಟಾಪ್, ಮುಗೀತು, ಸೆಲ್ ಇಸ್ ಡೆಡ್. ಓಕೆ, ಒನ್ ಸೆಲ್ ಇಸ್ ಡೆಡ್ ದೆನ್ ಟಿಶ್ಯೂ ಆರ್ಗನ್ ಇಸ್ ಗೋಯಿಂಗ್ ಟು ಫೇಲ್. ಓಕೆ, ಸೊ ದಿಸ್ ಇಸ್ ರಿಗಾರ್ಡಿಂಗ್ ಜೆನೆಟಿಕ್ ಕೋಡ್. ನೆಕ್ಸ್ಟ್, ಆಸ್ ವಿ ನೋ, ವಿ ಹ್ಯಾವ್ ದಿ ಸೆಕ್ಸ್ ಡಿಟರ್ಮಿನೇಷನ್, ದಟ್ ಈಸ್ ಮೇಜರ್ಲಿ ಆನ್ ಕ್ರೋಮೋಸೋಮ್ಸ್. ಕ್ರೋಮೋಸೋಮ್ಸ್ ಹ್ಯೂಮನ್ ಬೀಯಿಂಗ್ಸ್ ಆಗ್ಲಿ, ಬೇರೆ ಆರ್ಗನಿಸಮ್ಸ್ ಆಗ್ಲಿ, ಮೇಲ್ ಅಥವಾ ಫಿಮೇಲ್ ಅನ್ನ ಡಿಟರ್ಮಿನ್ ಮಾಡತಕ್ಕಂಥದ್ದು. ವಿ ಹ್ಯಾವ್ ದಿ ಬೆಸ್ಟ್ ಎಕ್ಸಾಂಪಲ್ ಆಸ್ ಹ್ಯೂಮನ್ ಬೀಯಿಂಗ್ಸ್, ಆಸ್ ವಿ ಹ್ಯಾವ್ 23 ಪೇರ್ಸ್ ಆಫ್ ಕ್ರೋಮೋಸೋಮ್ಸ್. ಔಟ್ ಆಫ್ ದಟ್ ಒನ್ ಪೇರ್ ವಿಲ್ ಬಿ ಕನ್ಸಿಡರ್ ದಿ ಸೆಕ್ಸ್ ಕ್ರೋಮೋಸೋಮ್, ಆರ್ ಇಟ್ ಕ್ಯಾನ್ ಬಿ ಕಾಲ್ಡ್ ಆಸ್ ಆಲೋಸೋಮ್. ಓಕೆ, ಸೊ ಫಿಮೇಲ್ ಇಸ್ ಗೋಯಿಂಗ್ ಟು ಹ್ಯಾವ್ ಎಕ್ಸ್ ಕ್ರೋಮೋಸೋಮ್ ಅಂಡ್ ಮೇಲ್ ವಿಲ್ ಬಿ ಹ್ಯಾವಿಂಗ್ ವೈ ಕ್ರೋಮೋಸೋಮ್. ಒನ್ ಎಕ್ಸ್ ಒನ್ ವೈ ಅಂಡ್ ಫಿಮೇಲ್ ಆರ್ ಟು ಎಕ್ಸ್ ಕ್ರೋಮೋಸೋಮ್. ಅರ್ಥ ಆಯ್ತೇನಪ್ಪ? ದಿಸ್ ಇಸ್ ವಾಟ್ ಈಸ್ ಗೋಯಿಂಗ್ ಟು ಬಿ ಟ್ರಾನ್ಸ್ಮಿಟೆಡ್. ಈಗ ಎಕ್ಸ್, ಓಕೆ, ಜನರಲಿ ಎಕ್ಸ್ ವಿಲ್ ಕಮ್ ಫ್ರಮ್ ಫಿಮೇಲ್. ಅರ್ಥ ಆಯ್ತೇನಪ್ಪ? ಮೇಲಿಂದ ಎಕ್ಸ್ ಆದ್ರೂ ಬರ್ಬೋದು, ವೈ ಆದ್ರೂ ಬರ್ಬೋದು. ಮೇಲಿಂದ ಎಕ್ಸ್ ಬಂತಂದ್ರೆ ವಿಲ್ ಬಿ ಹ್ಯಾವಿಂಗ್ ಫಿಮೇಲ್, ಇಫ್ ಇಟ್ ಕಮ್ಸ್ ವೈ ದೆನ್ ವಿಲ್ ಬಿ ಹ್ಯಾವಿಂಗ್ ಮೇಲ್. ಓಕೆ, ದಟ್ ಈಸ್ ವಾಟ್ ಈಸ್ ಗೋಯಿಂಗ್ ಟು ಹ್ಯಾಪನ್ ವಿತ್ ದಿ ಹೆಲ್ಪ್ ಆಫ್ ಕ್ರೋಮೋಸೋಮ್ ಫಂಕ್ಷನ್, ಸೆಕ್ಸ್ ಡಿಟರ್ಮಿನೇಷನ್. ನೆಕ್ಸ್ಟ್, ಅದರ್ ಕ್ಯಾರೆಕ್ಟರ್ಸ್ ಆರ್ ಫಂಕ್ಷನ್ಸ್ ಆಫ್ ದಿಸ್ ಕ್ರೋಮೋಸೋಮ್ ಈಸ್, ಇಟ್ ಈಸ್ ಗೋಯಿಂಗ್ ಟು ಕಂಟ್ರೋಲ್ ದಿ ಸೆಲ್ ಡಿವಿಷನ್. ಕ್ರೋಮೋಸೋಮ್ ಮೇಜರ್ ಆಗಿ ಸೆಲ್ ಡಿವೈಡ್ ಆಗ್ಬೇಕೋ ಬೇಡವೋ, ಅರ್ಥ ಆಗ್ತದೆ? ಈಗ ನಮ್ಗೆ ಮ್ಯಾಕ್ಸಿಮಮ್ ಸೆಲ್ಸ್ ಏನೇನ್ ಬೇಕಾಗಿದೆ ಎಲ್ಲವನ್ನು ಕೂಡ ಆಲ್ರೆಡಿ ಕೊಟ್ಬಿಟ್ಟಿದೆ. ಕಾಲಲ್ಲಾಗ್ಲಿ ಕೈಯಲ್ಲಾಗ್ಲಿ, ಹೋಲ್ ಬಾಡಿ ಇಸ್ ಹ್ಯಾವಿಂಗ್ ಪ್ರಾಪರ್ ಸೆಲ್ ನಂಬರ್ಸ್ ವಿಚ್ ಹ್ಯಾಸ್ ಬಿನ್ ಡಿಫ್ರೆನ್ಶಿಯೇಟ್ ಆಲ್ರೆಡಿ. ಅದನ್ನ ಕಂಟ್ರೋಲ್ ಮಾಡ್ತಾ ಇದೆ. ಈಗ ಎಲ್ಲ ಒಂದ್ ಕಡೆ ಸೆಲ್ ಹೋಯ್ತು, ಗಾಯ ಆಗಿ ಅಥವಾ ಏನೋ ಒಂದು ರೀಸನ್ ಇಂದ ಒಂದ್ ಸೆಲ್ ಹೋಯ್ತು ಅನ್ಕೊಳ್ಳಿ, ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಸೆಲ್ಗಳು ಏನ್ ಮಾಡುತ್ತೆ, ಅಲ್ಲಿ ಸೆಲ್ ಹೊಟ್ಟೋಗಿದೆ ಅಂತ ತಿಳ್ಕೊಂಡು ದೇ ವಿಲ್ ಗೋ ಫಾರ್ ಪ್ರೊಡ್ಯೂಸಿಂಗ್ ನ್ಯೂ ಸೆಲ್ಸ್. ಅದನ್ನ ಕಂಟ್ರೋಲ್ ಮಾಡ್ತಿರ್ತಕ್ಕಂಥದ್ದು ಕ್ರೋಮೋಸೋಮ್ಸ್. ಕ್ರೋಮೋಸೋಮ್ಸ್ ಆರ್ ಗೋಯಿಂಗ್ ಟು ಕಂಟ್ರೋಲ್ ದಟ್ ಸೆಲ್ ಡಿವಿಷನ್ ಪ್ಯಾಟರ್ನ್ ಡ್ಯೂರಿಂಗ್ ದಿ ಮೈಟೋಸಿಸ್ ಆರ್ ವೆನ್ ಎವರ್ ಇಟ್ ಇಸ್ ರಿಕ್ವೈರ್ಡ್ ನಾಟ್ ರಿಕ್ವೈರ್ಡ್. ಸೆಲ್ ಡಿವಿಷನ್ ಆಗಿ ಎಲ್ಲ ಸೆಟ್ ಆಗಿದ್ರೆ ಈಗ ಸೆಲ್ ಡಿವಿಷನ್ ಮಾಡೋದು ಬೇಡ ಅಂತ ಸುಮ್ಮನೆ ಇರುತ್ತೆ. ಇವೆಲ್ಲ ಪ್ರೋಸೆಸ್ ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ದಿಸ್ ಕ್ರೋಮೋಸೋಮ್ಸ್. ಓಕೆ, ದೇ ವಿಲ್ ಡೂ ದಿಸ್ ಚೆಕಿಂಗ್ ಆಫ್ ಸೆಲ್ ಡಿವಿಷನ್. ಇಟ್ ಮೇ ಬಿ ಡ್ಯೂರಿಂಗ್ ಮಿಯೋಸಿಸ್ ಆರ್ ಇಟ್ ಮೇ ಬಿ ಡ್ಯೂರಿಂಗ್ ಮೈಟೋಸಿಸ್. ಎರಡನ್ನೂ ಕೂಡ ಕಂಟ್ರೋಲ್ ಮಾಡ್ತಕ್ಕಂಥ ಕೆಪಾಸಿಟಿ ಈ ಕ್ರೋಮೋಸೋಮ್ಸ್ಗೆ ಇರುತ್ತೆ. ನಾಟ್ ಓನ್ಲಿ ದಟ್, ದಿಸ್ ಕ್ರೋಮೋಸೋಮ್ಸ್ ಆಲ್ಸೋ ಎನ್ಸ್ಯೂರ್ಸ್ ದಟ್ ಕರೆಕ್ಟ್ ಅಂಡ್ ಪ್ರಾಪರ್ ಈಕ್ವಲ್ ಇನ್ಫಾರ್ಮೇಶನ್ ಆರ್ ಈಕ್ವಲ್ ಜೆನೆಟಿಕ್ ಮೆಟೀರಿಯಲ್ ಇಸ್ ಗೋಯಿಂಗ್ ಟು ಬಿ ಟ್ರಾನ್ಸ್ಫರ್ಡ್ ಟು ದೇರ್ ಹೌಸ್ ಸ್ಪ್ರಿಂಗ್ ಆರ್ ಡಾಟರ್ ಸೆಲ್ಸ್ ಡ್ಯೂರಿಂಗ್ ಸೆಲ್ ಡಿವಿಷನ್, ಅಂಡ್ ದೇ ವಿಲ್ ಗ್ರೋ ಇನ್ ಎ ಪ್ರಾಪರ್ ಅಂಡ್ ಬೆಟರ್ ವೇ. ಸೆಲ್ ಡಿವಿಷನ್ ಬರೀ ಕಂಟ್ರೋಲ್ ಮಾಡೋದ್ರ ಜೊತೆಯಲ್ಲಿ ನೆಕ್ಸ್ಟ್ ಹೋಗ್ತಕ್ಕಂತ ಇನ್ಫಾರ್ಮೇಶನ್ ಅಥವಾ ಮೆಟೀರಿಯಲ್ ಏನಿದೆ ಅದು ಕರೆಕ್ಟ್ ಆಗಿ ಹೋಗೋ ರೀತಿಯಲ್ಲಿ ಕರೆಕ್ಟ್ ಆಗಿ ಬೆಳವಣಿಗೆ, ಯಾವುದೇ ರೀತಿಯಾದ ಎರರ್ಸ್ ಇರಬಾರ್ದು, ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರಬಾರ್ದು. ನೆಕ್ಸ್ಟ್ ಬಂದಿರ್ತಕ್ಕಂಥ ಸೆಲ್ ಅದೇ ತರ ಕೆಲಸ ಮಾಡ್ಬೇಕು. ಅರ್ಥ ಆಯ್ತಾ? ಈಗ ನಮ್ಮಲ್ಲಿ ಎಷ್ಟೋ ಸೆಲ್ಸ್ ಹೋಗ್ತಿದಾವೆ, ಹೊಸ ಸೆಲ್ಸ್ ಬರ್ತಿದ್ದಾವೆ, ಅದೇ ಕೆಲಸನೇ ಮಾಡ್ತಾ ಇದೆ. ನೋ ಮ್ಯೂಟೇಷನ್, ನೋ ಚೇಂಜ್, ಅದೇ ಕೆಲಸ, ಸೇಮ್ ವಾಟ್ ಎವರ್ ಇಟ್ ಹ್ಯಾಸ್ ಬಿನ್ ಡನ್ ಫ್ರಮ್ ದಿ ಫ್ರಮ್ ಅವರ್ ಬರ್ತ್. ನಾವು ಚಿಕ್ಕ ವಯಸ್ಸಿಂದ ಏನೇನ್ ಕೆಲಸ ಮಾಡ್ತಿದ್ವಿ ಸೆಲ್ಗಳು ಆ ಜಾಗಗಳಲ್ಲಿ ಅದೇ ಕೆಲಸನೇ ಮಾಡ್ತಿದ್ದಾವೆ, ಯಾವುದೇ ರೀತಿಯಾದ ಬದಲಾವಣೆಗಳು ಮಾಡ್ಕೊಂಡಿಲ್ಲ. ಅರ್ಥ ಆಯ್ತಾ? ಅದನ್ನು ಕೂಡ ಕಂಟ್ರೋಲ್ ಮಾಡಿ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ನ ವಿತೌಟ್ ಎರರ್ಸ್ ಪಾಸ್ ಮಾಡ್ತಾ ಇರ್ತಕ್ಕಂಥ ಕೆಲಸನೂ ಕೂಡ ನಿಭಾಯಿಸ್ತಾ ಇರ್ತಕ್ಕಂಥದ್ದು ಕ್ರೋಮೋಸೋಮ್ಸು. ಓಕೆ, ನಾಟ್ ಓನ್ಲಿ ದಟ್, ಆಸ್ ಐ ಟೋಲ್ಡ್ ಯು, ದಿಸ್ ಕ್ರೋಮೋಸೋಮ್ ಇಸ್ ಗೋಯಿಂಗ್ ಟು ಹ್ಯಾವ್ ಕಂಪ್ಲೀಟ್ ಕಂಟ್ರೋಲ್ ಓವರ್ ದಿ ಬಾಡಿ ಅಂಡ್ ಇಟ್ ಈಸ್ ಗೋಯಿಂಗ್ ಟು ಹ್ಯಾವ್ ರೋಲ್ ಇನ್ ದಿ ಫಾರ್ಮೇಶನ್ ಆಫ್ ಪ್ರೋಟೀನ್ಸ್ ವಿಚ್ ಆರ್ ನಥಿಂಗ್ ಬಟ್ ಎನ್ಝೈಮ್ಸ್ ವಿಚ್ ಇಸ್ ಕಂಪ್ಲೀಟ್ಲಿ ರಿಕ್ವೈರ್ಡ್ ಫಾರ್ ಆಲ್ ದಿ ಮೆಕ್ಯಾನಿಸಮ್ಸ್ ಇನ್ ದಿ ಬಾಡಿ. ಆ ಪ್ರೋಟೀನ್ಸ್ ಎನ್ಝೈಮ್ಸ್ ಏನಿದೆ ಅವು ದೇಹದಲ್ಲಿ ಆಗುವಂತಹ ಪ್ರತಿಯೊಂದು ರಿಯಾಕ್ಷನ್ಗೂ ಇಂಪಾರ್ಟೆಂಟ್. ವಿತೌಟ್ ದಟ್ ಪ್ರೋಟೀನ್ಸ್
without that enzymes will not have any function that is controlled by this chromosomes artha aitenappa then we have proper protein sequence agbekandre adra order correct agirbekantandre protein stored in the coil structure of chromosomes okay packaging of dna division agbeko all the functions within the cell are completely under the control of chromosomes okay that is what the final conclusion that we can tell regarding the function and significance of chromosome okay so these are some of the major points nee istinna bardru sakagutte you can also go for adding up of various other characters because as you all know chromosomes contain genes so dna irutte be yalla characters nu body l ondondo anganganu chikva chikkadagiddaga during zygote ಈ ಜೀನೋ ಇಂಥದ್ನ ಎಕ್ಸ್ಪ್ರೆಸ್ ಮಾಡಬೇಕು ಡಾಮಿನೆಂಟು ರಿಸೆಸಿವ್ನೆಸ್ ಅವೆಲ್ಲವನ್ನು ಕೂಡ ಮಾಡ್ತಕ್ಕಂಥ ಕೆಲಸ ಕ್ರೋಮೋಸಮ್ನ ಕೈಯಲ್ಲಿದೆ ಓಕೆ ಸೊ ದಿಸ್ ಇಸ್ ಆಲ್ ರಿಗಾರ್ಡಿಂಗ್ ದಿ ಕ್ಯಾರೆಕ್ಟರ್ಸ್ ಫೀಚರ್ಸ್ ಕ್ಲಾಸಿಫಿಕೇಶನ್ಸ್ ಆಫ್ ಕ್ರೋಮೋಸಮ್ಸ್ ಓಕೆ ಅಂಡ್ ದಿಸ್ ಆಲ್ಸೋ ಕಂಪ್ಲೀಟ್ಸ್ ದಿ ಕ್ರೋಮೋಸೋಮಲ್ ಸ್ಟಡೀಸ್ ಇದು ಕ್ರೋಮೋಸೋಮಲ್ ಸ್ಟಡೀಸ್ ಏನಿದೆ ಅದನ್ನು ಕೂಡ ಇಲ್ಲಿಗೆ ಮುಗಿಸುತ್ತೆ ವಾಟ್ ಎವರ್ ವಿ ಹ್ಯಾವ್ ಇನ್ ಅವರ್ ಸಿಲೆಬಸ್ ರಿಗಾರ್ಡಿಂಗ್ ಕ್ರೋಮೋಸೋಮ್ ಸ್ಟಡಿ ಇನ್ ಡೀಟೇಲ್ ವಿ ಹ್ಯಾವ್ ಡಿಸ್ಕಸ್ಡ್ ಓಕೆ If you have any doubts regarding this or whatever we have discussed today, you can just put in chat box. I'll just discuss regarding that and I can end this session. Okay. In the next class, I'll now cell division na shuru madan. Okay. Today, chromosome function significance is sufficient. We have discussed about types of chromosomes. Artaita based on various characters like based on function, we have autosomes, holosomes, and based on the position or based on the number of centromere we have different types like monocentric dicentric polycentric acentric or holocentric questions guarantee bande baruttidral types alli okay 2 or 5 marks will be compulsory kelbodu nimge yavad bekadrunu kuda okay differences nodidvi then based on the location of centromere and depending upon the length of the chromosome we have 4 types that is telocentric acrocentric submetacentric and metacentric okay we have also given sufficient examples for that and holocentric bage solpa detail aagi discuss madidivi with pictures and finally the functions and significance of chromosomes okay so these are important for your exam point of view in the next class we are going to discuss regarding cell division what is cell division or we can also call this as cell reproduction cell multiplication okay which is nothing but the formation of new cells or daughter cells or offspring cells from the pre-existing cells or the parent cells. Parent cells in the next batakanta cell enide adna offspring cell athwa daughter cell anta karitivi athwa new cell anta karitivi adu aa process na we call it as cell division okay why this cell division is should happen yak aagbek cell division sumne irbodalla why unnecessary doing this extra activities let it be simple annodu helbodu but regular agi nama body alli skin mele matte hotte alli stomach alli ಮತ್ತೆ ಇನ್ನು ಕೆಲವು ಜಾಗಗಳಲ್ಲಿ ಏನಾಗ್ತಿರುತ್ತೆ ಅಂತಂದ್ರೆ ಸೆಲ್ ಸೆನೆಸೆನ್ಸ್ ಸೆಲ್ ವಯಸ್ಸಾಗಿ ಸಾಯ್ತಾ ಇರುತ್ತೆ ಜೊತೆಯಲ್ಲಿ ಸೆಲ್ ಡ್ಯಾಮೇಜ್ ಕೂಡ ಆಗ್ತಿರುತ್ತೆ ನಮ್ಮ ಹೊಟ್ಟೆಯಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ ದಿನ ಅದರಿಂದ ಆ ಸೆಲ್ ಲೈನಿಂಗ್ ಏನಿರುತ್ತೆ ಅಲ್ಲಿರ್ತಕ್ಕಂತ ಹೊರಗಡೆ ಒಂದು ಲೇಯರ್ ಇರುತ್ತೆ ಆ ಪದ್ರೆ ಪ್ರತಿ ಬಾರಿನು HCL ಪ್ರೊಡ್ಯೂಸ್ ಆದಾಗ ಅದಲ್ಲಿರ್ತಕ್ಕಂಥ ಸೆಲ್ಸ್ ಸತ್ತೋಗ್ತಾನೆ ಇರುತ್ತೆ ಓಕೆ ತುಂಬಾ ಜಾಗದಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ ಅದೇ ತರ ಬೇರೆ ಬೇರೆ ಜಾಗದಲ್ಲೂ ಕೂಡ ಸೆಲ್ಸ್ ಸಾಯ್ತಾನೆ ಇರಬಹುದು ಅರ್ಥ ಆಯ್ತಾ ಸತ್ತ ಹಾಗೆ ಸಾಯಿಲೆ ಅಂತ ಬಿಡ್ತಾ ಹೋದ್ರೆ ಅಲ್ಲಿ ಸೆಲ್ಸ್ ಕಡಿಮೆ ಆಗುತ್ತೆ ಮತ್ತೆ ಕಂಪ್ಲೀಟ್ ಈಗ ಜಾಸ್ತಿ ಖಾರ ತಿನ್ನೋರ್ಗೆ ಮತ್ತೆ ಕೆಲವರು ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡ್ತಕ್ಕಂಥವ್ರಿಗೆ ಅಥವಾ ಹೋಟೆಲ್ ಫುಡ್ಸ್ ಜಾಸ್ತಿ ತಿನ್ನೋಂಥವ್ರಿಗೆ ಏನಾಗುತ್ತೆ ಅಂದ್ರೆ ಆ HCL ಜಾಸ್ತಿ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ ಸೆಲ್ ಲೈನಿಂಗ್ಸ್ ಕೂಡ ಜಾಸ್ತಿ ಹೊರಟೋಗ್ತಾ ಇರುತ್ತೆ ಅರ್ಥ ಆಯ್ತಾ ಈ ಹೊಟ್ಟೆ ಉರಿ ಬರ್ತಕ್ಕಂಥದ್ದಾಗಿರ್ಲಿ ಅಥವಾ ಬೇರೆ ಡಿಸಾರ್ಡರ್ಸ್ ರಿಲೇಟೆಡ್ ಟು ದಿ ಸ್ಟೊಮಕ್ ಆರ್ ದಿ ಡೈಜೆಸ್ಟ್ ಸಿಸ್ಟಮ್ ಇಸ್ ಬಿಕಾಸ್ ಆಫ್ ಆಲ್ ದೋಸ್ ಡ್ಯಾಮೇಜ್ ಟು ಸೆಲ್ಸ್ ಬಿಕಾಸ್ ಆಫ್ ದಿ ಆಸಿಡ್ಸ್ that are secreted but kadme tindre enagutte andre adu next one day agbeku namge nam dehadalli cell division aglikke one day is required minimum for the new cell creation artha so ond dindalla adella cure agi matte set aagibidute pratidina this is going to happen it is a cyclic fashion ivattu ond agutte next naale ond layer agutte naale ond layer ottogutte ond layer bartha irutte ee riti artha aitanappa ee gaaya nodi gaaya agonta jagagalallo kuda nu vaasi agutte matte that is all because of cell division cell division alla aglebeku artaita to cure all those things this cell division becomes an important phenomenon apart from this ad bitra inna kelu jeevi galalladre cell division adra vamshana munduvarthlike to continue their life this cell division is required bacteria tholi adra next generation beku andre
ಸೆಲ್ ಡಿವೈಡ್ ಆಗ್ಲೇಬೇಕು ಅಲ್ವಾ. ಈಗ ನಮ್ಮಲ್ಲೂ ಅಷ್ಟೇ, ಇಫ್ ಯು ಟೇಕ್ ಹ್ಯೂಮನ್ ಬೀಯಿಂಗ್ಸ್, ಫಾರ್ ಗೆಟಿಂಗ್ ನ್ಯೂ ಆಫ್ ಸ್ಪ್ರಿಂಗ್ ದೇರ್ ಮಸ್ಟ್ ಬಿ ಸೆಲ್ ಡಿವಿಜನ್, ಮಿಯೋಸಿಸ್ ಆಗ್ಲೇಬೇಕು, ಗ್ಯಾಮೆಟ್ ಪ್ರೊಡಕ್ಷನ್ ಆಗ್ಲೇಬೇಕು, ಗ್ಯಾಮೆಟ್ ಇನ್ ಮತ್ಫ್ಯೂಷನ್ ಆಗ್ಲೇಬೇಕು ಅಲ್ವಾ. ಈವನ್ ಇನ್ ಕೇಸ್ ಆಫ್ ಪ್ಲಾಂಟ್ ದಿಸ್ ಇಸ್ ಗೋಯಿಂಗ್ ಟು ಹ್ಯಾಪನ್. ಓಕೆ, ಅಂಡ್ ದಿಸ್ ಸೆಲ್ ಡಿವಿಜನ್ ಆಲ್ಸೋ ಹೆಲ್ಪ್ಸ್ ಫಾರ್ ಎವಲ್ಯೂಷನ್ ಟು ಹ್ಯಾಪನ್. ಸೆಲ್ ಡಿವೈಡ್ ಆಗಿರ್ಲಿಲ್ಲ ಅಂತಂದ್ರೆ ಆಗಿನ ಬ್ಯಾಕ್ಟೀರಿಯಾಗಳು ಚಿಕ್ಕದಾಗ ಫಾರ್ಮ್ ಆಯ್ತಲ್ವಾ ವಾಟರ್ ಅಲ್ಲಿ, ಸ್ಟಾನ್ಲೈ ಮಿಲ್ಲರ್ ಎಕ್ಸ್ಪೆರಿಮೆಂಟ್, ವಿ ಕಾಲ್ ಇಟ್ ಎಸ್ ಪ್ರಿಮಿಟಿವ್ ಸೆಲ್. ಇಫ್ ದಟ್ ವುಡ್ ಹ್ಯಾವ್ ನಾಟ್ ಬೀನ್ ಡಿವೈಡೆಡ್, ಆ ವಾಟರ್ ಅಲ್ಲಿ ಹಂಗೆ ಪ್ರಿಮಿಟಿವ್ ಸೆಲ್ ಹಾಗೆ ಉಳ್ಕೊಂಡಿರ್ತಕ್ಕಂಥದ್ದು, ನಾವ್ಯಾರು ಬರ್ತಿರ್ಲಿಲ್ಲ. ಸೆಲ್ ಡಿವೈಡ್ ಆಯ್ತು, ಮತ್ತೆ ಅದು ಮರ್ಜ್ ಆಯ್ತು, ಫಸ್ಟ್ ಯೂನಿಸೆಲ್ಲಾರ್, ಮಲ್ಟಿ ಸೆಲ್ಲಾರ್, ಕಲೋನಿಯಲ್, ದೆನ್ ವಿ ಗಾಟ್ ದಿ ಟಿಶ್ಯೂ ಲೆವೆಲ್, ಅದರಿಂದ ದೊಡ್ಡ ದೊಡ್ಡ ಆರ್ಗನಿಸಮ್ಸ್. ಇದೇ ರೀತಿ ಎವಲ್ಯೂಷನ್ಗೂ ಕೂಡ ಸೆಲ್ ಡಿವಿಜನ್ ಹೆಲ್ಪ್ ಮಾಡಿದೆ. ವಿಥೌಟ್ ಸೆಲ್ ಡಿವಿಜನ್ ದೇರ್ ವುಡ್ ಹ್ಯಾವ್ ನಾಟ್ ಬೀನ್ ಇವನ್ ದಿ ಹೈಯರ್ ಆರ್ಗನಿಸಮ್ಸ್. ಅರ್ಥ ಆಯ್ತೇನಪ್ಪ? ಫ್ರಮ್ ಪ್ರಿಮಿಟಿವ್ ಆರ್ಗನಿಸಮ್ಸ್ ದೇರ್ ವಾಸ್ ಲಾಟ್ ಆಫ್ ಸೆಲ್ ಡಿವಿಜನ್ಸ್, ಲಾಟ್ ಆಫ್ ಮ್ಯೂಟೇಷನ್ಸ್, ಚೇಂಜಸ್ ದಟ್ ಹ್ಯಾಸ್ ಹ್ಯಾಪನ್ಡ್, ವಿಚ್ ಲೆಡ್ ಟು ಇವನ್ ಫಾರ್ ದಿ ಫಾರ್ಮೇಶನ್ ಆಫ್ ವೇರಿಯಸ್ ಲೈಫ್ ಫಾರ್ಮ್ಸ್ ದಟ್ ವಿ ಹ್ಯಾವ್ ಆನ್ ದಿಸ್ ಅರ್ತ್. ಭೂಮಿ ಮೇಲೆ ಇಷ್ಟು ಜೀವಿಗಳಿದೆ ಅಂತಂದ್ರೆ ಅದಕ್ಕೆ ಕಾರಣ ಡಿಫ್ರೆನ್ಸ್ ಡೈವರ್ಸ್ ಆರ್ಗನಿಸಮ್ಸ್ ಇದೆ ಅಂತಂದ್ರೆ ದಟ್ ಈಸ್ ಆಲ್ ಬಿಕಾಸ್ ಆಫ್ ಸೆಲ್ ಡಿವಿಷನ್. ಹೌದಾ? ಯೂನಿಸೆಲ್ಲರ್ ಆರ್ಗನಿಸಮ್ಸ್ ತಗೊಂಡ್ರೆ ದಿಸ್ ಇಸ್ ಎ ಟೈಪ್ ಆಫ್ ರೀಪ್ರೊಡಕ್ಷನ್ ಇನ್ ದೆಮ್, ಎ ಸೆಕ್ಷುಯಲ್ ಮೆಥಡ್ ಆಫ್ ರೀಪ್ರೊಡಕ್ಷನ್ ಇಫ್ ಯು ಟೇಕ್ ದಿ ಯೂನಿಸೆಲ್ಲರ್ ಆರ್ಗನಿಸಮ್ಸ್. ಓಕೆ, ದೆನ್ ವಿ ಹ್ಯಾವ್ ಮಲ್ಟಿಸೆಲ್ಲರ್ ಆರ್ಗನಿಸಮ್ಸ್ ಅಂತಂದ್ರು ಕೂಡ ಲೈಫ್ ಸ್ಟಾರ್ಟ್ಸ್ ಫ್ರಮ್ ದಿ ಸಿಂಗಲ್ ಸೆಲ್ ಅಲ್ವಾ. ಝೈಗೋಟು ಡಿವೈಡ್ ಆಗಿನೇ ಎಂಬ್ರಿಯೋ ಬರುತ್ತದಲ್ವಾ, ಎಂಬ್ರಿಯೋ ಮತ್ತೆ ಡಿವೈಡ್ ಆಗಿ ದೊಡ್ಡದಾಗೋದು. ಸೆಲ್ ಡಿವಿಷನ್ ಆದ್ರೆ ನೆಕ್ಸ್ಟ್ ಬೆಳವಣಿಗೆ ಆಗುವಂಥದ್ದು. ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಇಸ್ ಆಲ್ ಬಿಕಾಸ್ ಆಫ್ ಸೆಲ್ ಡಿವಿಷನ್. ಓಕೆ, ಆಸ್ ಐ ಟೋಲ್ಡ್ ಯು ರಿಗಾರ್ಡಿಂಗ್ ದಿ ಲಾಸ್ಟ್ ಪಾಯಿಂಟ್ ಟೆಲ್ಸ್ ಅಬೌಟ್ ದಿ ರಿಪೇರ್ ಅಂಡ್ ರೀಜನರೇಷನ್. ಸೆಲ್ ಡಿವಿಷನ್ ಇಸ್ ದಿ ಬೇಸಿಸ್ ಫಾರ್ ರಿಪೇರ್ ಅಂಡ್ ರೀಜನರೇಷನ್ ಆಫ್ ಓಲ್ಡ್ ಅಂಡ್ ಓರ್ನ್ ಔಟ್ ಟಿಶ್ಯೂಸ್. ಹಳೆಯದು ವಯಸ್ಸಾಗಿ ಸಾಯ್ತಾ ಇರ್ತಕ್ಕಂಥದ್ನ ಮತ್ತೆ ಡ್ಯಾಮೇಜ್ ಆಗಿ ಸತ್ತೋಗಿರ್ತಕ್ಕಂಥದ್ನ ರೀಪ್ಲೇಸ್ ಮಾಡ್ತಕ್ಕಂಥದ್ದು ಕೂಡ ಸೆಲ್ ಡಿವಿಷನ್. ಸೊ ದೀಸ್ ಆರ್ ದಿ ಇಂಪಾರ್ಟೆಂಟ್ ಕ್ರೈಟೀರಿಯಾಸ್ ಆರ್ ಕ್ಯಾರೆಕ್ಟರ್ಸ್ ವೈ ವಿ ಶುಡ್ ನೋ ಅಬೌಟ್ ಸೆಲ್ ಡಿವಿಷನ್. ಯಾಕೆ ಸೆಲ್ ಡಿವಿಷನ್ ಬಗ್ಗೆ ಕಲಿಬೇಕು, ತಿಳ್ಕೊಳ್ಬೇಕು ಅನ್ನೋದಕ್ಕೆ ಇವು ಮೇಜರ್ ಫ್ಯಾಕ್ಟರ್ಸ್ ಆರ್ ಫ್ಯಾಕ್ಟ್ಸ್ ದಟ್ ಈಸ್ ರಿಕ್ವೈರ್ಡ್ ಟು ಅಂಡರ್ಸ್ಟ್ಯಾಂಡ್ ದಿ ಸೆಲ್ ಡಿವಿಷನ್ ಫಿನಾಮಿನಾ. ಇದಾಗ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಏನು ಇಲ್ಲ, ಎಲ್ಲ ನಿಂತೋಗುತ್ತೆ ಅನ್ನೋದು ಕೂಡ ನಮ್ಗೆ ಅರ್ಥ ಆಗ್ಬೇಕಿದೆ. ಓಕೆ, ವಿಲ್ ಹ್ಯಾವ್ ದಿಸ್ ಡಿಸ್ಕಷನ್ ಇನ್ ಡೀಪ್. ಓಕೆ, ಮೈಟೋಸಿಸ್, ಮಿಯೋಸಿಸ್ ಎಲ್ಲವನ್ನು ಕೂಡ ಶುರು ಮಾಡ್ತೀವಿ ಗ್ರಾಜುಯಲ್ ಆಗಿ. ವಿಲ್ ನಾಟ್ ಹ್ಯಾವ್ ವೆರಿ ಸ್ಪೀಡ್ ಅಪ್ ಥಿಂಗ್ಸ್, ವಿಲ್ ಹ್ಯಾವ್ ಗ್ರಾಜುಯಲ್ ಥಿಂಗ್ಸ್ ವಿತ್ ಬೇಸಿಕ್ ಫೌಂಡೇಶನ್ ಅಂಡ್ ವಿಲ್ ಗೋ ಅಹೆಡ್ ವಿತ್ ದಿ ಡಿವಿಷನ್ಸ್. ಬಿಕಾಸ್ ವಿ ಹ್ಯಾವ್ ಸೆಲ್ ಡಿವಿಷನ್ ಇವನ್ ಇನ್ ಯುವರ್ ಪ್ರಾಕ್ಟಿಕಲ್ಸ್. ಪ್ರಾಕ್ಟಿಕಲ್ಸ್ ಅಲ್ಲೂ ಮೈಟೋಸಿಸ್ ಮಿಯೋಸಿಸ್ ಇರೋದ್ರಿಂದ ನಿಧಾನಕ್ಕೆ ನಾವು ಅರ್ಥ ಮಾಡ್ಕೊಂಡು ಕಲಿಬೇಕಾಗುತ್ತೆ. ಅರ್ಥ ಆಯ್ತಾ? ಸೊ ದಿಸ್ ಈಸ್ ಫಾರ್ ದಿ ಡೇ ಸ್ಟೂಡೆಂಟ್ಸ್. ಫ್ರಮ್ ಟುಮಾರೋ ವಿಲ್ ಹ್ಯಾವ್ ಸೆಲ್ ಡಿವಿಷನ್ ಕ್ಲಾಸ್.